ಮನ ಮರುಗಿ ಬೇರನಿಗೆ ಮುನಿಯಿತ್ತ ಶಾಪವದು ಶೋಕ ಶ್ಲೋಕವಾಗಿ ರಾಮಾಯಣ ಮಹಾ ನದಿಯಾಗಿ ಪ್ರವಹಿಸಿತು. ಮುನಿ ವಾಲ್ಮೀಕಿಯಿಂದ ಕಲಿತ ಕಾವ್ಯವನ್ನು ಕುಶಲವರು ಹಾಡುತ್ತ ಸಾಗಿದರು ಊರು ಊರುಗಳಲ್ಲಿ. ಅಯೋಧ್ಯೆಯ ರಾಜಬೀದಿಗಳಲ್ಲೂ ಈ ಹುಡುಗರ ಹಾಡು ಸಾಗಿ ಬಂದಾಗ ಸ್ವತಃ ರಘುರಾಮಚಂದ್ರನೇ ಅವರನ್ನ ಆಸ್ಥಾನಕ್ಕೆ ಬರಮಾಡಿಕೊಂಡು ತಾನರಿಯದ ತನ್ನ ಮಕ್ಕಳಿಂದ ತನ್ನದೇ ಚರಿತೆಯನ್ನು ಕೇಳಿ ತನ್ನ ತಾನರಿತುಕೊಳ್ಳುವ ಯಜ್ಞದಲ್ಲಿ ಪುನೀತನಾಗುತ್ತಾನೆ. ವೇದ ಉಪನಿಷದಗಳ ಭೂತಗನ್ನಡಿಯೊಳಗೆ ಪಡಿಮೂಡಿದ ಆಕೃತಿಗೆ ತಾನೇ ಮುಗ್ಧ. ಮತ್ಸ್ಯ ಕೂರ್ಮ ವರಾಹ ಮೆಟ್ಟಿಲುಗಳೇರುತ್ತ ಹುತ್ತಗಟ್ಟಿದ್ದ ಕೈ ಕಡದ ನೋಟ, ಬೆಳ್ಳಂ ಬೆಳಕಿನಲ್ಲಿ ಬಿಳಿಹಾರಿಗಳ ಪರದಾಟ, ಹಾಲ್ಗಳ ಬಗೆ ನೊಲೆವ ರಾಜಹಂಸ, ಅಂತರಂಗದ ಸುರುಳಿ ಬಿಚ್ಚಿ ಸರ್ಚ್ ಲೈಟ್ ಅಲ್ಲಿ ಹೆದ್ದಾರಿ ಹಾಸಿದ್ದ ರಾಮಚರಿತ. ರಾಮಾಯಣದ ಕಥೆಗಳು ಬಣ್ಣಿಸುವೆ, ರಾಮಾಯಣದ ಕಥೆಗಳನ್ನೊಲಿದು ಬಣ್ಣಿಸುವೆ. ಅಂತಹ ಹುತ್ತಗಟ್ಟಿದ್ದ ಕೈ ಕಡದ ನೋಟವನ್ನು ಭರತ ಭೂಮಿಯ ಇತರೆಡೆಗಳಲ್ಲೆಂತೋ, ಅಂತೆಯೇ ನಮ್ಮ ಕನ್ನಡ ನಾಡಿನಲ್ಲೂ ಹಲವು ಮಂದಿ ಕವಿಗಳು ಹಲವು ರೂಪಗಳಲ್ಲಿ ಕಂಡು ಕೆತ್ತಿದ ರಾಮಾಯಣಗಳನ್ನು ಬೆಸೆದು ಸಾವಿರದ ವರ್ಷಗಳ ಕನ್ನಡ ರಾಮಾಯಣವನ್ನು ನೋಡೋಣವಂತೆ. ತಾವೆಲ್ಲರೂ ಸಾವಧಾನ ಚಿತ್ತರಾಗಿ ಆಲಿಸಬೇಕು. ಬೀಡು ಸುಕೃತಕ್ಕೆ ಚೆಲ್ವಿಂಗಾರಂಬೋಲನ್ ಆಶ್ರಯಂ, ಸುಖಕ್ಕೆನೆ ಪೆರತೆ ನಾಡಾಡಿಯ ನಾಡಲ್ಲದು, ನಾಡೊಳ ಉತ್ಕೃಷ್ಟಮಂತೆ ಕೌಶಲ ದೇಶಂ. ಉತ್ಕೃಷ್ಟ
ಅಂತತಿಶಯವೆನಿಪ ಅಯೋಧ್ಯಾಪುರದ ಅಧಿಪತಿ ಎಹಳನೇಸರಂತೆ ಜಗವಂ ಬೆಳಗಿದಂ ಯಾದಿಂಗಳಿನಂತೆ ಸಕಲ ಧರಿತ್ರಿ ತಳಮಯಾಗಿಸಿದಂ ಎಳಗಿಯೊಳೆ ಏ ಬಣ್ಣಿಸೆ ದಶರಥಂ ಭಗೀರಥ ಚರಿತಂ ಆ ವಂಶಜರ ಗುಣಗಳನ್ನು ಆವಗಂ ಒಳಕೊಂಡು ತನ್ನ ವಿಷದ ಯಶೋ ಮುಕ್ತಾವಳಿಯಂ ಥರಗಿತ್ತು ಥರಾವಲ್ಲಭನತ್ಯುದಾತ್ತನೆ ದಸರ ಬೆಡದಂ ಕೌಸಲ್ಯ ದಶರಥರ ಪುತ್ರ ಕಾಮೇಷ್ಠಿ ಕೆರೆ ಹಠಾತ್ತಾಗಿ ತಾಗಿದೆ ತ್ರಿಕಾಲ ಚಕ್ರ ಆಸ್ಫೋಟಿಸಿತ್ತು ಸಿಡಿತಲೆ ಗರಿಷ್ಠ ತೇಜದ ಮನೆ ಕೆಳಪಟ್ಟು ಮಣ್ಣುಟ್ಟು ನಿಂತ ಘಟನೆ ಸಾಮ್ರಾಜ್ಯ ಶ್ರೀಯ ಮಣಿಮಯಾಭರಣದಂತೆ ಸೊಗಲಿಸುವ ಸುತರ ಬಾಲ ಕೇಳಿ ದರ್ಶನದಿಂ ಸುಮಿತ್ರೆಯ ನಯನ ಪುತ್ರಿಕೆ ನಲಿದು ನರ್ತಿಸೆಯು ಕೈಕೆಯ ತನುಲತಿಕೆ ಪುಳಕ ಕಳಿಕೆಯು ತಳೆಯು ಸುಪ್ರಮಯ ಮನಪ್ರಮೋದಂ ಉದಿತೋದಿತ ಮಾಗೆಯು ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅನುಕ್ರಮದಿಂ ಶೈಶವನ ಅತಿಕ್ರಮಿಸೆ ಧರಣಿಪತಿ ಪುರುಷಾರ್ಥ ನಾಲ್ಕನು ಹೊರವಹೋಲ್ ಅರ್ಭಕರ ಸಲಬುತ್ತಿರಲು ಸಿರಿಯರ ಸಂಖ್ಯೆ ಸಂದುದು ವರುಷ ವಾರೇಳು ಹರಿಯ ವಿಜಯಂಗಳಿಸಿ ತನ್ನ ಅಸುರರನ್ನು ಭಂಡಿಸಿ ಯಜ್ಞ ಕರ್ಮವ ಧರಿಸಿ ಸುಖಿಯ ಹೇಳಂತ ವಿಶ್ವಾಮಿತ್ರ ಮುನಿ ಬಂದ ಪೂಜಿಸಿ ಕೃತ್ಯವೇನೆ ಧರಣಿಪತಿ ನಿನಗೆನ್ನದಿದ್ದುದೇನು ದಾನವರು ಪರಿಭವಿಸಿದರು ಮಖವ ನೀನು ಉದ್ಧರಿಸಿ ರಕ್ಷಿಸಿಕೊಡಲು ನಿನ್ನೆಯ ತರುಣರಿಬ್ಬರ ಬೇಡ ಬಂದೆನು ಕಳುಹಬೇಕೆಂದ ನಾವೊಂದು ಸತ್ರವ ಮೀಸಲು ಅಳಿಯದವರು ನಡೆಸುವೆ ಆ ಸುರಾರಿಗಳಾರು ಬಾಲಕರಾರು ಮಾಡಿಹೆ ನಡೆಯಲದು ಮೀಸೆಯಲ್ಲಿ ನಗೆ ಮಿನುಗೆ ಮಕ್ಕಳು ಸಾಸಿಗರು ನೀನರಿಯೆ ಕಳುಹಿಸಿ ಬೇಸರವು ಭಯ ಬೇಡ ಯೋಗಕ್ಷೇಮಕ್ಕೆ ನಾನಿಹೆನು
ಪರಲಿದೆ ಕುಳ್ಳಿರೆಂಬರು ಮರದ ತಳದಲ್ಲಿ ಕಳಿರ ನೀಡುವರು ಶರಣಯುಗಳವನು ಒತ್ತುವರು ಫಲ ಕಂದ ಮೂಲವನ್ನು ಒರಿಸಿ ಎಂಬರು ಕಾಲು ದೊಡೆವರು ಪಿರಿದು ಪಲ್ಲವದಿಂದ ಬೀಸುವ ಹರಿಯ ನಾಟಕ ಕಂಡು ಮುನಿವರ ಹಿಗ್ಗಿ ನಗುತ್ತಿದನು ಜನಕನ ಬೆಸದಿ ಭೂಮಿ ಶೋಧನ ಗೇವಲ್ಲಿ ನೇಗಿಲ ಮನೆಯೊಳ ನೆಗಳಿದ ಶಿಶುವಂ ಕಂಡು ತದೀಯ ಪೂರ್ವಾಪರ ಸಂಬಂಧಮನರಿದು ಸೀತೆ ಎಂದು ಬೆಸರನಿಟ್ಟು ತನ್ನರಸಿ ವಸುಧಾದೇವಿಗೆ ಕೊಡೆ ಬಳೆದು ಸಕಲಗಳ ಪ್ರವೀಣೆಯಾಗಡೆ ಚರ್ಮ ಮಾವಗಂ ಸಲೆ ತಲೆ ದೋರೆ ತೋಳ್ಗೆ ನಯನೇರೆ ಅಪಾಂಗದ ಭಂಗಿ ಲೀಲೆಯಂ ಬಳೈಸೆ ಪೀವರ ಸ್ತನಯುಗಂ ಕಠಿಣತ್ವದೊಳಂದಿ ಭಾವ ಮಗ್ಗಲಿಸಿರೆ ಸೀತೆ ಯೌವನ ವಿಲಾಸಮನಾಂತು ಧರಿತ್ರಿಗೊಪ್ಪಿದಳು ಮನಸ್ಸಿ ಜನ ಆಜ್ಞಾ ರೂಪವಿದೆನೆ ಕಬ್ಬಿಣ ಬಿಲ್ಲನ್ನು ಒಲ್ಲದೃಚ್ಚುವ ಸಂಮೋಹನ ಶರಮನೆ ಬಾಜಿಸಿದುದು ಜನಕಜಯ ಬೆಡಂಗು ಮದನ ಜಯಟಿಂಡಿ ಮಮಂ ಜನಕಂಗೆ ಅರ್ಷದೊಲವಂ ಜನಿಸಿ ಜಾನಕಿಯ ರೂಪ ವೈಭವಂ ಮಾಡಿ ತನು ರೂಪಂ ನೃಪಸುತ ಲಾವನ ವರನ್ ಈ ವನಿತೆಗೆ ಎಂಬ ಮನದುಮ್ಮಡಮ ಸೀತಿಗೆ ಸಪನೋ ಬಿದ್ದಾವೆ ನೋಡೆ ಏನಂದೆ ಸಪನೋ ಬಿದ್ದಾವೆ ನೋಡೆ ಎಂದೆ ಸಪನೋ ಬಿದ್ದಾವೆ ನೋಡೆ ಬರುತ್ತಾನೆ ನೋಡೆ
ಪ್ರಧಾನಿಪತಿ ಪೂಜಿಸಿ ಕುಸುಮ ಪ್ರವರ ವರುಣಾಕ್ಷತೆ ನವಾರತಿ ಧೂಪ ಬಲಿಗಳಲ್ಲಿ ಶಿವನ ಆವಾಹಿಸಿ ಮುಕುಂದನ ನವನಿಜಿಗೆ ವಲ್ಲಭನ ಮಾಡಿನದು ಅವನೊಡನೆ ಧನು ನುಡಿವವು ಹೂಂಕಾರ ಹುಟ್ಟಿದುದು ನಂದನದಿಂದ ಸಭೆಯನು ಕನ್ಯೆಯರ ಕುಲ ದೈವ ವೈದರು ಕನ್ಯೆಯರ ಕುಲ ದೈವ ವೈದರು ತನ್ನ ನೋಡಿದರೆ ಎನ್ನ ನೋಡಿದರೆಂತ ಧರಣಿಪರು ಮನ್ನಿಸುತ್ತ ಮನದಲ್ಲಿ ನಿಜ ಸಂಪನ್ನತೆಗಳನ್ನು ಪಸರಿಸುತ್ತಿರೆ ಕನ್ಯೆಯರು ಕರಪುಟದ ಚೆನ್ನೆಯರು ಎಂದರವ ನಿಜಗೆ ಇತ್ತಲೊಬ್ಬನ ನೋಡೆ ಜಾನಕಿ ಹತ್ತು ತಲೆಗಳನ್ನೊಬ್ಬ ಹೊತ್ತಿಹ ಹತ್ತೆರಡು ನಿಡುದೋಳ ಧರಿಸಿಹ ಜೋಹದಂದದಲ್ಲಿ ಚಿತ್ತವಿಸು ಬಹುಜನ ಸಮೂಹಕ್ಕೆ ಹತ್ತು ತಲೆಗಳ ಮಾರ ಬಂದನು ಮೃತ್ಯು ದೇವತೆಯಂತೆ ಏನುತ ರಾವಣ ನಿರವ ತೋರಿದರು ಇಂದು ಮುಖಿಯನು ಮದುವೆಯಾದೆ ನಾ ಅಂದ ಗಡಿಸುವೆ ಅಂಡರಾಗಲಿ ಪಂದ ನೃಪತಿಗಳೆನುತ ಕಿತ್ತು ರಜಾಚಲವ ಹೊತ್ತವಗೆ ಎತ್ತಲರಿದೆ ಧ್ರುವ ಎನ್ನುತ್ತದೆ ಸತ್ವ ದಳತೆ ನೋಡದೆ ಎಡಗೈಗಳಲ್ಲಿ ತುಡುಕಿದರು ಏರಿಸುವ ಎಡಗೈಯಲ್ಲ ಅಂತಾರೆ ಜಾರಿದುದು ತಳದಲ್ಲಿ ಕೈಗಳ ನೂರಿ ಬಿದ್ದನು ನೆರದ ಸಭೆ ಘಾಧರಿಸಿ ನರುತ್ತಿರಲು ಹಿಂದೆ ರಾವಣನಂದು ಬಂದ ಅಗಳು ಓ ಧನುವೆ ಕಾಪಾಡು ಬಾಲಯಂ ಕೈ ಮುಗಿವೆ ಕಾಲ್ಗೆರಗೆ ಮುರಿಯದಿಂ ಬಾಗದಿಂ ಸುರಮೇರು ಬಾರದಿಂ ದೈತ್ಯ ನೆತ್ತದ ತೆರದಿ ಭಾರಗೊಂಡವಲಯಂ ಪೊರೆ ಎಂದರದ ತರುಣಿ ತಾಯಿಂದು ಹಗುರಾಗು ಗರಿಯಂತೆ ಬಾಗು ಬಳ್ಳಿಯ ತೆರದಿ ರಾಮಂಗೆ ಮುರಿದು ಬೀಳ್ ಓ ಧನುವೆ ಎಂದು ಪರಿಪರಿ ಹಿಂದೆ ಭಿನ್ನ ಹಂಗೈದಳೆನೆ
ಮುಕುಲ ಖಮಣಿ ಬಿಳಿಯವಾದ ಸೊಂಡಿಲಂದದ ನೀಲ ತೋಳಿಂದೆ ತುಡುಕಿದನು ಕರ್ಪಭೂರುಹ ಸದೃಶ ಚಾಪನಂ ಸೀತಾಫಲದ ಬಯಕೆಯಿಂದ ತರುಣಿಯರ ಮೇಳದಲ್ಲಿ ಬಂದಳು ಧರಣಿಸುತ್ತೆ ನವಪುಷ್ಪ ದಾಮವ ಹರಿಯ ಕಂಠದಲ್ಲಿಕ್ಕೆ ಮಂಗಳ ಮಹಿಮನೊಪ್ಪಿದನು ಶ್ರೀರಾಮರನ್ನು ಮನೆ ತುಂಬಿಸುತ್ತ ಬೀಳ್ಕೊಡಲು ಜನಕನು ಹನಿ ತುಂಬಿದವು ಮಿಥಿಲೆಯ ಹೃದಯ ಕಣ್ಣು ಮಗಳೇ ಮಂಗಲವಿರಲಿ ಎಂದುಡುಗೊರೆಯಲಿತ್ತ ಬಂಗಾರ ಕರಡಿಗೆ ತುಂಬ ಹೊಲದ ಮಣ್ಣು ಸೀತಾರಾಮರಲ್ಲಿಂತು ಸ್ವತಃ ಪಾರ್ಜೆಯಲ್ಲಿ ನೋಡಿ ತೇರ್ದು ಮತಿಸಿದುದು ದಶರಥನ ವಿಧಿ ಮಂಥರೆಯ ಮನದಿ ನರೇದ ಸಭೆಯಲ್ಲಿ ಧರಣಿ ಪಾಲಕ ತರಿಸಿ ಮುಕುರವ ನೋಡಿ ಕೆನ್ನೆಯ ನರೆಯ ಕಂಡನು ನಾಚಿ ಸಾಕಿ ನರಸುತನ ನನಗೆ ಧರಣಿಪತಿ ಶ್ರೀ ರಾಮನಾಗಲಿ ಪುರಕ್ಕೆ ಪರಿಜನ ನಾಡು ಬೀಡಿಗೆ ಪಿಡಿದು ಸಂತಸವೆನದು ಮಂತ್ರಿಗಳು ಹೌದು ನೀತಿಯೇ ವಿಧಿ ಮಂಥರೆಯ ಮನವಿ ಕಹಿ ನನ್ನಿ ರಾಮ ಪಟ್ಟ ಅಭಿಷೇಕದ ನನ್ನಿ ಹೃದಯ ಒಡೆದಂತೆ ತತ್ತರಿಸಿ ಮಂತರೆ ಕೂಡ ನಡೆದೋಡಿದ ಕೈಕೇಯರ ಮನೆಗೆ ಓ ಕೈಕೆ ಮತಿಗೇಡಿ ನಿರ್ಭಾಗ್ಯ ಇನ್ನು ಏನೀ ನಿದ್ದೆ ನಿನಗೆ ಕೆಳೆದು ಬಿದ್ದಿದೆ ನಿನ್ನ ಸಿರಿಗುಳಿಯ ಗೋಪುರ ಹೊಂಗನಸು ಹುಳಿಯಾಯ್ತು ಬಯಲ ಸೇರ್ದುದು ಬಹುದಿನದ ಬಯಕೆ ಕೆಟ್ಟ ನೀನ್ ಹೇಳವ್ವ ಹೇಳ್ ಏನಾದುದೇನೆ ಬೇಸಗೆಯ ಹೊಳೆಯಾದುದವು ಕೈಕೆ ನಿನ್ನ ಸಿರಿಯುಂ ನಿನ್ನ ಸೌಂದರ್ಯದಂತೆ ಬಂಡ ನೀಟಿದ ಬಳಿಕ ಮಾ ಬಂಡುನಿಗೆ ಹೂವಿನ ಗೊಡವೇಕೆ ಅಂತ್ಯವೋ ದಶರಥಂಗೆ ನೀನಾದೆಯೋ ಮಗಳೆ ಸವಿನುಡಿಯ ಕಳ್ಳೀಂಟಿ ಮರಳೋದೆಯಮ್ಮ ನೀನಾತಂಗೆ ದಿಟದೊಲ್ಲೆ ಕೌಸಲ್ಯಗಾಯ್ತು ಹುಸಿ ನಿನಗಾಯ್ತು ಭರತನನ್ನು ಉಪಾಯದಿಂದ ನಿನ್ನ ತವರಿಂಗಟ್ಟಿ ಕೇಳ್ ಪಟ್ಟ ಕಟ್ಟುವನಂತೆ ನಾಳೆ ರಾಮಂಗೆ ನಿನಗಿದ ಕೊಡುಗೆ ಶುಭನವಾದ ಎಂತಂದು ನನಗೆ ರಾಮನೇ ಭರತನೇ ಮಕ್ಕಳಿರುವರು ಎನ್ನವರು ನೀಡಿದ ಹಾರವನ್ನು ಬೀಡಿದ ಕಳಿಸಿ ನನಗೆ ಸಾಕು ನಿಲ್ಲಿಸು ಮೂರ್ಖೆ ರಾಮಾಭಿಷೇಕ ನಿನಗೆ ಪ್ರಿಯವಾದೆಯೇ
ತನ್ನ ಓಲ ಅನಿವರಂ ಸತ್ವಮೂರ್ತಿಗಳೆಂದು ನಂಬಿ ನೀ ಕೆಡುವೆ. ಕೊರಗದಿ ಸಂಜು ಮಿಂಚಿದ ಮೇಲೆ ಏನು ತೆದ್ದು ಹೋಗಳಂ ತೆಗೆದಪ್ಪಿದಳ ಕೈಕೆ ಮುಳುಗುವಾತಂ ಪ್ರಾಣ ರಕ್ಷಣೆಗೆ ಮೊಸಳೆಯಂ ತಬ್ಬುವೋಲಂತೆ. ನೆನೆ ಮಗಳೇ, ನೀನಂದು ನನಗೊರೆದ ಗೋಪ್ಯವಂ. ದಶರಥನ್ ನಿನ್ನ ಚೆಲ್ವಿಂಗೋತು ಸೊಬಗಿ ಗಡಿಯಾಳಾಗಿ ಮದುವೆಯಾಗುವ ಮೊದಲು ನಿನಗಿತ್ತ ಭಾಷೆಯಂ. ಕೋಪಗ್ರಹಮಂ ಸೇರ್ದು ನೆರವೇರುವಂದೆಗಂ ನಿನ್ನರಕೆ ಹೊರಬಾರದಿರ್. ದೀಕ್ಷೆಯಂ ಕೈಕೊಂಡು ಹಠಮೂರ್ತಿಯಾಗೀಕೆ ಕೊಕ್ಕರ ಕೋಪಗ್ರಹಣಂ. ಗೆದರಿದ ಆಭರಣಗಳೇ ತಾರೆಗಳು, ಕರ್ಪು ಸೀರೆಯೇ ಗಗನ ನೀಲಿಮೆಯು, ಚೆಲ್ಲಿದ ಚಿಗುರ ರಾಶಿಯೇ ಕತ್ತಲೆಯ ಮೊತ್ತವೆಂಬಂತೆ ಓ ಗ್ರಹಣ ರಾತ್ರಿಯ ಮಾಳ್ಗೆಯಿಂ ಭಾರ್ಯ ಬೀಳ್ತಿರೆ ನೆನದಿ. ಲಾಲಮುಖ ಚಂದ್ರಂ ನರೇಂದ್ರನ ಅವಳೆ ಓಡಿದ. Thank you.
ನುಡಿದು ಪಪ್ಪನು ತಪ್ಪುವನೆ. ದಿಟ ಕೊಡುವೆರಾರದಲ್ಲಿ ಏನು ಹೇಳೇನೆ? ಕೊಡಿಸು ಬರದಗೆ ಪಟ್ಟವನು ನಾರುಟ್ಟು ನೀನೀಗ ನಡೆವು ದಡವಿಗೆ. ಕಟ್ಟು ಜಡೆಯನು ಬಿಡದೆ ಮೆಲುವುದು ಕಂದಮೂಲವ. ಪೊಡವಿಪತಿ ತನಗಿತ್ತ ವರವನು ಪಾಲಿಸೊಡನೆಯನಲು. ಐಸಲೆ ಪಿತಲಿತ್ತ ಸತ್ಯದ ಭಾಷೆ ಸಂದರೆ ಸಾಕು. ರಾಜ್ಯದ ವಾಸೆ ತಾನಿರಗಿಲ್ಲ. ಇಗೋ ಸಲಿಸಿದ ಭರತಂಗವರಿಯನು ಈಸು ಬೇಡಿದ ಬಯಕೆ ನಿಮ್ಮ ಅಭಿಲಾಷೆ ಸಹಜ ದೊಡೆಯಿವೆ. ಬೊಪ್ಪನ ಓಸರಿಸಿ ಬಳಿಕಾವು ನಡೆಯುವ ತಾಯೆ ಕೇಳಿ. ಪ್ರಿಯೇ, ನನಗೆ ಸಂಪ್ರಾಪ್ತನಾಗಿದೆ ವನವ್ರತ. ನಿನ್ನನ್ನಲ್ಲದೇನಲ್ಲ, ಕೋಸಲ ನೆಲವನ್ನಲ್ಲ ನಾನು ಒಲ್ದುದಂದು. ಚುಚು ಮಂಗಳಾಂಗಿ, ರಾಮಂಗೆ ವನವಾಸಂ, ಇನ್ನುಳಿದವರಿಗಲ್ತು. ರಾಮನರ್ಧಾಂಗಿ ಸೀತೆಗೆ ಬೇರೆತನವಿಲ್ಲ. ಪತಿಯ ಸುಖ ದುಃಖದರ್ಧಂ ಸತಿಗೆ. ರಾಘವೇಶ್ವರನ ಜನಪ ದಶರಥನಂತೆ ಕಾಗುದು, ಜನಕ ಜಯ ನಿನ್ನಂತೆ ಕಾಗುದು. ವನವನ ಯೋಧಿಯೇ ಎಂದು ಬಗೆ ನಡೆ. ವಾಕ್ಯವ ಕೇಳಿ ಅನುಜ ಲಕ್ಷ್ಮಣ ಕೂಡಿ ಒಡದಿ ಜಾನಕಿಯೊಡನೆ ವನಗಾಗಿ ತೆರಳಿ ಹೋದ. ಇತನ ವಾಕ್ಯವ ಕೇಳಿ ಅನುಜ ಲಕ್ಷ್ಮಣ ಕೂಡಿ ಒಡದಿ ಜಾನಕಿಯೊಡನೆ ರಾಜ್ಯ ವಿನಾಶವನ್ನು ಬರುತ್ತದೆ. ನರೇಂದ್ರ ಸಮಾಧಾನ ಮತ್ತು ಕೈಕೈಯ ಕುಡಿದು ಕ್ರಮದೊಡೆಯಂಗೆ ತಂದೆ ಧರೆಯಂ ಕುಡಲೆಂದಿದೆ. ದೈವಯೋಗ ನಿಮ್ ಸಮನಿಸಿದತ್ತು ಪುಣ್ಯ ಪುರುಷಂಗಂ ಅರಣ್ಯ ನಿವಾಸಮೆಂದು ಖೇದಮನೊಳಗೊಂಡು ಗದ್ಗದನವು ನದಧೀನ ಮುಖಂ
ಪ್ರಲಾಪ ಸಂಭ್ರಮಂ ಉದಿತಾಶ್ರು ಶೋಕರ ಸಭಾಜನಮಾದುದು ತತ್ ಸಭಾಜನಂ. ಚಂಡಕರ ಕುಲ ಕಮಲವನ ಮಾರ್ತಾಂಡನ್ ಅಸ್ತಮಿಸಿದನ್ ಪೂರ್ವದ ತಾಂಡವನ ಪಿತೃಶಾಪದಲ್ಲಿ ನಿಜಸುತ ವಿಯೋಗದಲ್ಲಿ. ಲವನೆ ಕೇಳ ದಿನವನ ದಳ ಭವನದಲ್ಲಿ ನೂಕಿದರು ಮರುದಿನ ಅವನಿ ಪತಿಗ ಭರತ ಭಯ ಭಕ್ತಿಯಲ್ಲಿ ಕೈ ಮುಗಿದು ಅವಧರಿಸು ರಾಜೇಂದ್ರ ವಸುಧಾ ಯುವತಿ ಗರಸಾಗೇಳು ರಕ್ಷಿಸು ಭುವನ ಜನವನು ವಿಜಯ ಮಾಡೆಂದೆರಗಿದನು ಪದಕೆ ಬಂದೆಯ ಇನ್ನು ಅಂಶವಾರದಿ ಚಂದ್ರ ನಾ ಬರುವಾಗ ನಿನ್ನೊಡನೆಂದುದಿಲ್ಲವೆನ್ನುತ್ತ ಮನದಲ್ಲಿ ನೊಂದೇನೈ ಕ್ಷೇಮವೇ ದಶರಥ ಪಿತೆಗೆ ಪರಿಣಾಮವೇ ಶತ್ರುಹಗೆ ಮೊದಲಾದ ಮಹಾಪ್ರಜೆಗಳಿಗೆ ಕುಶಲವೇ ಸೀಮೆಯೊಳಗೆ ಏನು ಮುಖದಲ್ಲಿ ಕಾಂತಿ ತಗ್ಗಿದು ನೀನು ಜನನಿಯರೊಡನೆ ನಾನಿಹ ಕಾಣನ ಅಂತಕ್ಕೆ ಬಂದು ದೇತಕ್ಕೆ ಮಾನನಿಧಿಯೇ ತಂದೆ ಅಡಗಿದ ಬಳಿಕ ನೀನೇ ತಂದೆ ತಾಯಿ ನಮಗೆ ತಂದೆ ಅಡಗಿದ ಬಳಿಕ ನೀನೇ ತಂದೆ ತಾಯಿ ನಮಗೆ ಅವನ ತಾಯಿಯಲ್ಲಿ ಸಂಧಿಸುವರೆ ಮನವ ಮಕ್ಕಳು ಮರೆಯ ಮಾತೇನು ಇಂದು ನೀ ಅರಸಾಗದಿರೆ ತಮ್ಮಂದಿರಲ್ಲಿ ತಾನೊಬ್ಬ ನಿನಗಿಲ್ಲೆಂದು ಚಿತ್ತರಿಸು ಭರತ ಬಂದು ಕೈಕಾದೇವಿ ಮನದನುತಾಪ ಶಿಖಿಯಲ್ಲಿ ಬೆಂದು ಬಳಿ ಈ ಮಾತ ನುಡಿದಳು ಚಿತ್ತ ಶುದ್ಧಿಯಲ್ಲಿ ಕಂದ ಹಿಂದೆ ನೆನೆದ ಅಪಕೃತವ ನೆರೆ ಮರೆದು ಇಂದು ಪಾಲಿಸು ಧರೆಯ ಕೇಳಲೇ ಕಂದ ಎಂದಪ್ಪಿದಳು ಶಿರವನು ರಾಘವೇಶ್ವರನ ಪಾದುಕೆಯನ್ನು ಚಿತ್ತೈಸಿ ದೇವರ ಪಾದವೆಂದೇ ಕಂಡು ಸೇವೆ ಮಾಡಿಕೊಂಡಿಹೆನು ಕಾದಿಹೆನು 14 ವರ್ಷವು ಮೇದಿನಿಯ ನೀವು ಬಾರದಿರೆ ನಿವೇದಿಸುವೆ ಈ ತರುವನ್ ಅಲವಂಗೆ ಭರತನ ಭಿನ್ನಹದ ನಿಜ ಮನದ ಭಕುತಿಗೆ ಮೆಚ್ಚಿ ಹಲೋ
ಕರುಣಾವನದ ಶಿರವನ್ನು ತತ್ತೈಸಿ ನಿಜ ಭಾವ ಶುದ್ಧಿಯನ್ನು ಘನ ಕೃಪಾಸಾಗರನು ತನ್ನ ನೆನಹು ನೆಲೆಲಿರುವಂತೆ ಪಾದುಕೆಯನ್ನು ಕರುಣಿಸಲು ಶರಣು ಸಾಹು
ಸರಿ ಲಕ್ಷ್ಮಣ. ಲಕ್ಷ್ಮಣ, ನಾನಿದಕ್ಕೆ ಬಯಕೆಗೊಂಡುದು ನಿನಗೆ ತರವಲ್ಲವೆನಿಸಿದೆ. ಅದು ಮಾಯೆಯಲ್ಲ ದೊಡೆ, ಬಯಕೆ ಒಳೆತಕ್ಕುದ ಸಾರಂಗವತ್ತಿಗೆ. ಮಾಯೆಯಿಂದ ಬಗೆವೆ ಕೇಳಾಗದೆ ನಿನಗೆ ಕೇಳಿಸಿ ರಾಮನಿಗೆ ಬದುಕಿದವರಾರು? ಇಷ್ಟುರದ ಮಾತಿನಳು ಕಡು ಜಾಣೆ, ಹೊಲೆಯಿಲ್ಲ ದೆಡೆಯೊಳಗೆ ಹೊಲೆಯನ್ನು ಕಾಣೆ ಕೇಳು. ಕೇಳಬಾರದು ಕೇಳುವಂತಾಯ್ತೆ, ಆಡಬಾರದು ನಾಡಿಗೆ ಎಲ್ಲರಿಗೂ ಕೇಳ ತಂದೆ. ಈಗ ಹೊರಟೆ. ತಾಯಿ ಕೇಳಿ, ಈ ಅಟವಿಯಳು ತೊಳಲು ಹೊಸುರರು ಮಾಯೆಯಲ್ಲಿ ಬಲ್ಲಿದರು, ಬಹಳೋಪಾಯ ಕುಶಲರು, ಬುದ್ಧಿವಂತಿಕೆ ನಿಮ್ಮಲ್ಲಿರಲೇ. ಆ ಸಮಯದೊಳ್ ದಶಕಂಠ ಮುಂದು ತನ್ಬುಳಿಲ ತಾಡದೊಳ್ ಬರಸಿಡಿಲ ಬಳಿ ಹಿಡಿದು ಕೊಳೆವ ಗುಡುಮಿಂಚಿನಂತಿರ್ತ ಸೀತೆಯಂ ಕಂಡು. ಆಹಾ, ಒಲೆ ದೃಷ್ಟಿಗೆ ವಜ್ರದ ಸಂಕಲೆ ಹೃದಯಕ್ಕೇನಿಪ್ಪ, ರೂಪವತಿ ಜಾನಕಿ ಕಣ್ಗೊಳದೊಳಿರೆ ಪದ್ಮಪತ್ರದ ಜಲ ಬಿಂದುವಿನಂತೆ ಚಲಿತ ಮಾದುದು ಚಿತ್ತಂ, ತಳ ತಳಿಸಿ ಪೊಳೆಯೇ ಸೀತೆಯ ಚಳನಯನಂ, ಖಚರ ಚಕ್ರವರ್ತಿಯ ಚಿತ್ತಂ ಕೊಳದೊಳಗೆ ಎಳೆವಾಳೆ ತೆರಂಬೊಳೆವಂತೆ ಕಲಂಕಿ ಕದಡಿದ ತಾಕ್ಷಣದ ವಿಹಿತಾಚಾರಮನ್ ಅನ್ವಯಾಗತ ಗುಣ ಪ್ರಖ್ಯಾತಿಯ ದುಷ್ಟ ನಿಗ್ರಹ ಶಿಷ್ಟ ಪ್ರತಿಪಾಲನ ಕ್ಷಮತೆಯ ಕೈಗಾಯದೆ ಓಹೋ ಅನ್ಯಾಂಗರ ಸ್ಪೃಹೆಯ ತಾಳಿದನಂತೆ ಕಾಲ ಔಷಧಿ ಲಂಕೇಶ್ವರಂ ಓಹೋ ವಿಸ್ಮಯಾವಹವಂತು ಅಪ್ತಿ ಮೊರ್ಮೆ ಕಾಲ ಔಷಧಿ ಮರ್ಯಾದೆಯ ದಾಂಟದೆ ಓಹೋ ಕಲ್ಯಾಣಿ ಭಾವತಿ ಭಿಕ್ಷಾಂದ್ರೇಹಿ ನಿಜವ ನಿನ್ನಿಂದ ನಾ ತ್ರಿಲೋಕ
ಸೇನಾಧಿಪತಿ ಲಂಕೇಶ್ವರ ನೋಡು ನನ್ನಿ ತೋಳ್ಗನಿ ಪರಮೇಶ್ವರ ಪಡೆದನದ ಕೈಲಾಸ ಡೋಲೋತ್ಸವದ ಸ್ವರದ ಬೆರಗ ಅಪ್ಸರೋಗಿರು ದೇವೇಂದ್ರಂಗಿತ್ತೆ ನಾ ಕೊರಗ ರವಿ ಯನಗೆ ಶಶಿ ಶಶಿ ನಾ ಕುಡಿದು ಬಿಸುಡುವ ಪಾನ ಪಾತ್ರ ಒಡವಿಯ ಅಸಮಾನ ರತ್ನವೇ ನಿನಗೀ ಅಡವಿಯೇ ವರನಲ್ಲ ನಿನಗಾನರ ಅರಿಸಿನ್ನ ಕಲ್ಯಾಣ ದುಷ್ಟ ನಿನಗೆ ಕಿಂಕರ ಬಂದು ಮಗುಳ್ದು ಬಂದು ಮುನ್ನ ಮಿರ್ದ ಲತಾ ಭವನದೊಳ್ ಮನೋವಲ್ಲಭಯಂ ಕಾಣದೆ ಶಿಗಿ ಮುಖಕ್ಕೆ ಬಂದ ಪಾದರಸದಂತೆ ನಿಜ ನಿಸರ್ಗ ಧೈರ್ಯ ಗುಣ ಅದೃಶ್ಯವಾಗೆ ರಘುವಂಶರಾಮನಿರೆ ನೋಡಿದ ಕುಲನಾಗಿ ಲಕ್ಷ್ಮಣ ಕಾದಿರುವಳು ಶಬರಿ ರಾಮ ಬರುವನೆಂದು ತನ್ನ ಪೂಜೆ ಕೊಡುವನೆಂದು ರಾಮ ಬರುವನೆಂದು ತನ್ನ ಕಾದಿರುವಳು ಶಬರಿ ರಾಮ ಬರುವನೆಂದು ತನ್ನ ಪೂಜೆಗೊಳ್ಳುವನೆಂದು ರಾಮ ಬರುವನೆಂದು ತನ್ನ ಪೂಜೆಗೊಳ್ಳುವನೆಂದು ಕಾದಿರುವಳು ಶಬರಿ ವನವನವ ಸುತ್ತಿ ಸುಳಿದು ತರು ತರುವ ನಲೆದು ತಿರಿದು ಬಿಡಿ ಹೂಗಳಾಯ್ದು ತಂದು
ಕಡಿವಣಗಳಾಯ್ದು ತಂದು ಶಬರಿ ಕೊಳದಲ್ಲಿ ಮುಳುಗಿ ನಿಂದು ಬಿಳಿ ನಾರು ಮಡಿಯನ್ನುಟ್ಟು ತಲೆಬಾಗಿಲಿಗೆ ಬಂದು ಹೊಸತಿಲಲ್ಲಿ ಕಾದು ನಿಂದು ರಾಮ ಬರುವನೆಂದು ಎಳಗಾಳಿ ತೀಡುತ್ತಿರಲು ಕಿವಿ ಎತ್ತಿ ಆಲಿಸುವಳು ಎಲೆಯೊಳಗೆ ಗಾಳಿಯಲ್ಲಿ ನಡೆಸ ದೂರಕ್ಕೆ ನೋಡ್ಬೇನೆಂದು ಮರವೇರಿ ತಿಟ್ಟಿಸುವಳು ಶಬರಿ ಗಿರಿ ಮೇಲೆ ಕೈದಿ ಕೈಯ ಮರೆ ಮಾಡಿ ನೋಡುವಳು ಬಾರಾಮ ಬಾ ಎಂದು ಬರುತ್ತಿಹಳು ಇಹನು ಎಂದು ಹಗಲಿರುಳು ತವಕಿಸಿಹಳು ರಾಮ ಬರುವನೆಂದು ಕಳೆದಿಹವು ವರುಷ ಹಲವು ದಣಿದು ಬಂದಿಹ ಅಜ್ಜಿ ಬನ್ನಿ ಬಡವಳಿದ್ದುದ ನೀವೇ ನೀ ಮೆತ್ತನಿಂದ ತಂದಿರೆ ನೀ ಮಾರು ಕಂದರಿಯ ನನ್ನ ಈ ಕಣ್ಣೊಬ್ಬು ಬಗೆ ಮಂಜು ತಿಳಿಯ ನೀನೊಂದು ಮಮ್ಮ ಮನೆ ಇಲ್ಲ ಮಾರಿಲ್ಲ ಮನೆಗೆಟ್ಟು ನೆಲೆಗೆಟ್ಟು ಕಾಡು ಬೀಡಾದರಲ್ಲಿ ಆರಸಪ್ಪದ ಮಾರ್ಗ ನಿಮ್ಮ ಸೈತಿದ ನವರಿಗ ಬಡಿಸಲೇ ನಳವೆ ಬಂದ ಸ್ಥಿತಿ ಯಾರಾದರೇನಂತೆ ಆರಸಂಪದ ಮಾರ್ಗ ಹೇಳಜ್ಜಿ ನಾವು ತಿರ್ಪಿ ಸೈಪು ಹಾಗೆ ಮೀಸಲಾಗಿದ್ದು ಪುಣ್ಯವಂತನೇ ಬಲಂ ನಿನ್ನ ನರಕೆಯ ಆ ಅತಿಥಿ ದಶರಥ ಕುಮಾರನೈ ಕಾಯುತ್ತಿಗೆ ನೀರೈದು ಉತ್ಸರಗಳಿನ ಕಂದರಿರ ನಿಚ್ಚಮು ನಿಮಗಿಕ್ಕಿ ದುಣಿಸ ನಣಿ ಮಾಡಿ ಗುರುವಾಣಿಯಂ ಪುಸಿಯಂಪುದೆಂ ಕಾದಿರುವಳು ಶಬರಿ ರಾಮ ನಿನ್ನಂತೆ ಮನೆ ಮಡದಿ ಗೆಟ್ಟು
ಕಾಡು ಪಾಲಾದನು ಸುಗ್ರೀವನು ಪಡೆಯವನ ಸಖ್ಯಮು ಕಣ್ಮುಚ್ಚಿದಳು ಆ ಅಮರ ಸನ್ಮಾನಿ ಕಣ್ಣಿ ನಾಭದೊಳು ಇಕ್ಕಟ್ಟಾಯ್ತು ನಾಭದ ವಿಭುಗಳಿಬ್ಬರ ಸೈರಣಿಯ ಸುರಸಭೆ ಸಮೀಕದ ಸುಭಟ ಇಬ್ಬರ ಸೋಲ ಗೆಲುವುಗಳ ಅಭಿನಯಗಳ ಅಭಿವಚನದಲ್ಲಿ ದುಂದುಬಿಗಳ ಅಪ್ಪರಣೆಯಲ್ಲಿ ಒಟ್ಟೆಯ ರಭಸದಲ್ಲಿ ನಡಿಯೇರಿ ಕಲಿಗಳ ಕಡನ ಕೇಳಿಯಲ್ಲಿ ನಾಭದೊಳು ಇಕ್ಕಟ್ಟಾಯ್ತು ಕೊಲ್ಲುವಂತಾನು ದ್ರೋಹಿಯೇ ದೇವರಡಿಗಳಿಗೆ ಕಡೆಗೆ ರಾಘವ ಕಪಿಯ ನಿದಿರಲಿ ಕೆಡಹಲಾರದೆ ಮರದ ಮರೆಯಲ್ಲಿ ಕಡಿದನೆಂಬ ಅಪಕೀರ್ತಿ ಭಾಜನರಾದೆ ನೀನು ನೀನೇ ದಶರಥ ನೃಪತಿಯ ಸೂನು ಸಾಮ್ರಾಜ್ಯಕ್ಕೆ ಸಲ್ಲದೆ ಕಾಮನವ ಕವಲೆಯ ಹೋಗಾಡಿದ ಅತಿಬಲನು ಹೀನ ವೃತ್ತಿಯ ಬಳಕೆ ಇಲ್ಲದ ಮಾನನಿಧಿ ನೀನಪ್ಪದು ಮನದನು ಮಾನ ಈ ಪರಿ ತೋರುತ್ತಿದೆ ನೀನಾರು ಸರಿಯಯ್ಯ ದಿಕ್ ನಿನ್ನ ಕಲಿತನನು ಹಾಗೆ ತನ್ನವು ನೆನೆಸುವರೆ ರಘು ಪೀಳಿಗೆಯ ರಾಯರ ಕೊಂದುದಿಲ್ಲ ಅವು ಮಗುಳ ಅವರ ಸತಿಯರಿಗೆ ತಪ್ಪಿದುದಿಲ್ಲ ಎತ್ತಿಯಲಿ ಜಡೆ ಸುತ್ತಿಹುದು ವಲ್ಕರವು ಮೆತ್ತಿಕೊಂಡಿದೆ ಬಸಿತ ಶಿವ ಶಿವ ಹೊತ್ತ ಚೋಹಕ್ಕೆ ಚಾಳಿ ಲೇಸಾಯಿತು ನಿನ್ನ ಉಪದೇಶ ಮಂತ್ರವರಿತ್ತವನ ವರ್ತನವಾದ ಎಂತುಟೋ ನೋಡಬೇಕೆಂದ ಓ ರಾಮ ಆ ಗರುವ ದಶಮುಖನ ಸಮರೋದ್ಯೋಗ ಕಿವನೇ ನಿಲ್ಲುವವನು ಲಯ ಸಾಗರವನ್ನು ಉತ್ತರಿಸುವಳೆ ಹರುಗೋಳ ಹಂಗುಗಳ ಹೋಗಿ ಶರದಿಯ ದಾಂತಿ ಹಗಲೆಯನ್ನು ತಾಗಿ ತಲೆಯನ್ನು ಹೊಯ್ದು ತರುಣಿಯನ್ನು ಭೋಗಿಸುವುದಿತ್ತು ನಿನಗೆ ಭಗೀರಥ ಯತ್ನ ಕಳ ನಿವನು ಹಾಗೆ ಎಂದು ಸೂಚಿಸಲು ಎಳೆದು ತರಿಸೆನೆ ನನ್ನ ಬಾಲ ಮಗಳು ಈ ಗಾರದ ಬಲೆಗೆ ಸಿಲುಕಿದ ಮೀನಿನಂದರಲ್ಲಿ ಕಲುಬಿ ಮಾಡುವುದೇನು ಇದೇ ಪ್ರಾರಬ್ಧವೆಂದು
ವಿಧಿಯ ವಿನ್ಯಾಸವನ್ನು ನಿಂದಿಸಿದೊಡೆಯಂ ಫಳಂ ಸುಗ್ರೀವನಗ್ರಜ. ನಿನ್ನ ಮಡದಿಯ ನಸುರನು ಇದ್ದುದು ಮಿಧಿಲೀಲೆ, ನೀನೇಕೆ ಪರಿತಪಿಸುತ್ತೀಯ ಮತ್ತೆ? ನಿನ್ನ ವಿಧಿ ನಿನಗೆ, ರಾಕ್ಷಸನ ವಿಧಿ ರಾಕ್ಷಸಗೆ. ನಿನ್ನಂತೆ ಹದಿ ಪದಗಳು ಬಿದಸರನ್ನು ಕರೆಯಲೈದುವ. ಮಗ ನನಗೆ ರುಮೆ, ತಾರೆ ತಾವು ಸಾಕ್ಷಿ. ವಿನಯದಿಂ ಬೇಡಿದಳಂ ಒಡವಿಟ್ಟು ಒಡವಿಟ್ಟಿದಾತನಂ ನಿರ್ದೋಷ್ಯಂ ತನ್ನ ತಾಯ್ನಾಡಿಂದಟ್ಟಿ ಕೆಳೆಯ ಒರೆಸಿ ಕಳೆದೆಯಂತೆ. ಆ ಕೇಳಿಗೈ ಈ ಶಿಕ್ಷೆ. ದಳುವೆ ಬಂದ ಈ ದುಷ್ಟ ಶಿಕ್ಷಣೆಗೆ ನಾನ್ ಈಗ ಆ ಕೋಪಿಯಂತೂ ಆ ಪಾಪಿಯಂತೂ ಮೇನ್ ಪ್ರೀತಿ ಪಶ್ಚಾತ್ತಾಪದಿ ಭ್ರಾತೃ ಮೈತ್ರಿ ಶುದ್ಧನೇ ನಿರ್ವೈರನೇ. ಬೇರೆ ಹಾಗೆ ತನಂ ಇಲ್ಲ ನನಗೆ ಸುಗ್ರೀವ. ನಾನರಿಯ ಈತನ ಮನದ ನೂತನತೆಯು ವಕ್ರವಿಧಿಗಾದ ನಾವುತಿ ಶಕ್ರ ಸಂಭವ ಮಂದಿಸನ್ನ ಮಹಾವೀರ ತಪ್ಪಿದೆನಯ್ಯೋ ಬ್ರಹ್ಮವರದ ಬಲಗೆ ಸಿಲ್ಕಿ ನಿನಗ ವರದ ಶಾಪ ಮಾಡುದು. ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳುವುದೇ ಲೌಕಿಕದ ವೀರಕ್ಕೆ ಸಲ್ಲಕ್ಷಣ. ಅಯ್ಯೋ ಸೀತೆ ನನ್ನದು ಪದವಿರೋ ಪೊಗೆಯೋ ತಿರುಪಿ ಬಗೆಯ ಕನ್ನಡಿಗೆ ಮರುಪು ಕರೆ ಮಂಕಡಿಸಿತೈ. ಶೀಘ್ರ ಸೂತ್ರಕ್ಕೆ ಬೇಡದೆ ಐಹಿಕದ ಕೀರ್ತಿಯರಂತೆ ಧರ್ಮಕುಲ ಲಲಾಮ ನಿನ್ನನು ಕೇಳದಿರದೆ ನಿನ್ನ ಮಹಾ ತ್ಯಾಗಮಂ ಮತ್ತು ಧೈರ್ಯಮಂ ಕಣ್ಣಾರೆ ಕಾಣುವ ಸಹಿತ ನಾ ಒದಗಿದ್ದ ಇಂದು ನೀನ್ ಸತ್ಯವ್ರತವೇ ಬಿದ್ದ ನನ್ನೆರದಿಗಳಾದ ಪರಿವರ್ತನೆಯನ್ನು ಅರಿಯದೇ ಇಂತಾದುದೈ ತಪ್ಪು ನಿನ ತೋರದೆ ಅಳತು. ತಮ್ಮ ಬಾ ಶಿವನಾಣೆ, ನಿನ್ನಲ್ಲಿ ನೆಮ್ಮಿದ ಅಧಿಕ ದ್ವೇಷವು ಈ ಪರಬೊಮ್ಮನಿದಿರಲಿ ಬಿಟ್ಟು ಈ ರಘುರಾಮಚಂದ್ರಮನ ಸುಮ್ಮನೊಯ್ದವ ಒಳಗುಗಳು ನೆರೆ ನೆಮ್ಮುವುದು ಸತ್ಕೀರ್ತಿ ಲತೆ ಬಳಿಕೆಂಬ ವೋಕ್ಷದ್ರುಮವನ್ ಎಂದಪ್ಪಿದನು ಸಹಭವನ. ಸಂಗತ ನಿಜಹಸ್ತ ಕನಿಷ್ಠಾಂಗುಲಿ ಧೃತಮಂ ಪ್ರಿಯಾಮನ ಕೇದರತಾ ಭಂಗುರಮಂ ರವಿಮಂಡಲ ಉಂಗುರಮಂ ರಘುಚರಿತ್ತನ್ ಅಣುವನ ಕೈಯೋ. ಸಾಗರನು ಉತ್ತರಿಸಿದನು ಭವಸಾಗರೋತ್ತಾಂಕನ ಕರುಣಾ ಸಾಗರನ ಸಗರಾನ್ವಯನ ಕರುಣದಲ್ಲಿ ಕಲಿ ಹನುಮ. ಸಾಗರವನ್ನು ಉತ್ತರಿಸಿದನು ಭವಸಾಗರೋತ್ತಾಂಕನ ಕರುಣಾ ಸಾಗರನ ಸಗರಾನ್ವಯನ ಕರುಣದಲ್ಲಿ ಕಲಿ ಹನುಮ. ಮನದಿಂಬೇಡಂ ಮುಟ್ಟಿದನು ಅನುವೂನ ಪಲ ಕುಸುಮ ಪರ್ವವ ಪ್ರಾಜಿತಮ ಮನದೊಳಗೆ ಪವನ ನಂದನ ಅನಿಂದ್ಯಗಳನ್ನು ಎಸೆವ ಅಶೋಕ ದಾತ್ರಿ ಇರುವ ತಿಳಿಕೊಳ್ಳದ ನಾಟುತ ಲತಾ ಮಂಡಳಿಯ ಉಸುಳುತ ಕುಸುಮ ವಲ್ಲಿಗಳೊಳಗೆ ವಿಹರಿಸುತ್ತ
ಉನ್ನತ ಧ್ರುವತಿಯ ಲಂಕ ಕೆಲಬಲನ ನಾರೊಯ್ಯ ತೊಯ್ಯನೆ ನಿಲುಕಿ ನೋಡುತ್ತಾ ಬಂದನು ಮಂಜುಳ ಫಲಾನ್ವಿತ ಶಿಂಶುಪ ಪಾದ ಪದ ಹೊರಗಾಗಿ ಆ ಮಹಾಧ್ರುವದಡಿಯ ಕದಳಿಸ್ತೋಮ ಮಧ್ಯದ ದಳ ನಿಳೆಯದಲ್ಲಿ ರಾಮನಾಮಾಮೃತ ಸಜೀವ ತ್ರಾಣಧಾರಣದ ತಾಮರಸದಳ ನಯನೆ ನಿಸ್ಸಿ ಮಸೂರತ ಚರಿತೆಯನ್ನು ಸೀತಾ ಮಹಾಲಕ್ಷ್ಮಿಯನ್ನು ಕಂಡನು ವೀರ ಹನುಮಂತ. ರಾಮನ ನೇಕಾಗ್ರ ಚಿತ್ತದಿಂದ ಧ್ಯಾನಿಸುತ್ತಿದ್ದ ಸೀತೆಯನ್ನು ಕಂಡು ಆಕೆಯ ಪತಿವ್ರತಾ ಗುಣಕ್ಕೆ ವಿಸ್ಮಯಂಪಟ್ಟು ದೂರಸ್ಥನಾಗಿದ್ದು ಶಿಂಶುಪ ವೃಕ್ಷದ ತಳಿಯೊಳಗುಳಿದು ನೋಡುತ್ತಿದೆ. ಚಂದ್ರೋದಯವಾಗೆ ಸಪ್ತಮ ದಿನ ಅತಿಕ್ರಮದೊಳ್ ಸೀತೆಯ ಸಮಾವಸ್ಥೆಯ ನರಿಯಲೆಂದ ಅನೇಕ ಕರದೀಪಿಕಾ ಚಕ್ರವಾಳ ಪರಿಣತ ನಂತಃಪುರ ಸಹ ರಾವಣಂಬರೆ ಮರುತನದ ಅವಿವೇಕ. ನೀನಾರು ಆ ನರಾಧಮ ಕಾಕನಾರು? ಉಪಜೀವನ ಪ್ರಾರಬ್ಧ ಫಲಗಳಲ್ಲಿ ಸೋಕಿದುದನ್ನು ಅನುಭವಿಸುವುದೇ ನಿರ್ವ್ಯಾಕುಲದ ಸುಪ್ರೌಢಿ. ನಿನಗಿನ್ನೇಕೆ ರಾಮನ ಚಿಂತೆ? ಏನಲು ಊರಿ ಮಸಗಿ ತವನಿಜಿಗೆ ಕಣುಗಳಲ್ಲಿ ಕಿಡಿ ಸೂಸೆ ತೃಣವನೂರೆ ಮುರಿಗೆಕ್ಕಿ ನುಡಿದಳು. ಹೇಳಲವೋ ಪಣಗುರ ಕಸ, ನೀನಾಗಿನಿತು ಗುಣವಿರಲು ತ್ರಿಣಯನ ಧನು ಒಂದದೇತಕ್ಕೆ ಮಣಿಯದಾದುದು? ಸುಡು ಸುಡೆಲವೋ ಹೆಣದಿ ನಿಹಿಗಳಿ ಕುಚಿತವಿ ಮಾತು ಎಂದಳ ಸೀತೆ. ಪತಿವ್ರತ ತಾರುಗಳ ಕಾಲ್ಗೆಳೆದು ಮುಡಿವವ ಆರುಗಳ ದಿಟ ದಿಟ ಕಳಿಗಳ ಎಂಬ ಮೆಟ್ಟಿ ನೀವಳು ಗಳ ಮಹಾದೇವ. ಬಹುರದಿಗಳ ಬಹು ಸಂಪರಕೆ ಬಾಯಿ ಪಡುಕ ಹೆಂಗಸು ಉಗ್ರವದ ಕೋಪದಲ್ಲಿ ಖಂಡಯವನೆತ್ತಿದರು ಅಸುರೇಂದ್ರ. ಮಂಡೋದರಿ ಮಾರ್ಕೊಂಡು ನೀಕೆಯ ಮುಟ್ಟಿದೊಡೆ ಗಗನಗಾಮಿನಿ ವಿದ್ಯೆಗಳೆಲ್ಲವೂ ವಿನಾಶಕ್ಕೆ ಸಲ್ಗುಮ್ಯನೆ. ಮುಳಿದು ಹೋಗೆ ಮಂಡೋದರಿಯ ಮಿತ್ತ ಸೀತೆ ಎಂಪೊರ್ತಿ ಮಗಳ ನಾಮ ಪಡೆದೊಡೆ ಅಶುಭ ಬಯದೆ ನೆಲದೊಳ್ಪೂಳ್ದ ಆಕೆಯ ಮೀನೆಂದೆ ಬಗೆದೆ ಮಗಳೇ. ನಿನ್ನೊಳಪ್ಪ ಮೋಹ ಮೆನಗ ಅಸಾಧಾರಣ ಇದಾವ ಭಾವದ ಸ್ನೇಹ ಮೆಂದರಿಯೇ. ಎನ್ನ ತಾಯ್ತನವು ಮಂ ನಿನ್ನ ಚತ್ಕೂರ್ಮೆಯು ಮಂ ಬಗೆದು ಪೆರದಂ ಬಗೆಯದೆ ನಿನ್ನ ನೆನೆಗೆ ರಾವಣನ್ ಸವತಿ ಮಾಡ್ಪಾಗಳ್ ಸಾವನೇ ಪರಿಚ್ಛೇದಿಸುವೆನೆಂದು ಪೇಳೆ.
ಕಳ್ತಾರೆ. ಕಣ್ಣ ನೀರ್ಗಳೊಂದು ಸೋಸೆ ಮನ್ಯುದ್ಧದ ಕಂಠೆಯಾದ ಮಂಡೋದರಿಯ ಸೀತೆಯು ನಿಜ ಜನನಿಯನೇ ಕಂಡಂತ ಅತಿ ಸ್ನೇಹಿತೆಯಾಗೆ ನನಗೀಗೆ ತಾಯಿಯಿಂದ ಅಗ್ಗಳವಾಗಿ ಕೂರ್ತು ನುಡಿದ ಪಡ್ ಎಂದು ಕಾಲ್ಗೆರಗಿ ಮಧುರ ನಿರೀಕ್ಷಣಂಗೆಯೇ ಕುಲಮಂಡನ ರಾಮ ಶ್ರೀಮದ್ದಶರಥ ನಂದನ ರಾಮ ಚಂಡ ಕಿರಣ ಕುಲಮಂಡನ ರಾಮ ಶ್ರೀಮದ್ದಶರಥ ನಂದನ ರಾಮ ಕೌಸಲ್ಯಾಸುಖವರ್ಧನ ರಾಮ ಕೌಶಿಕಮಕ ಸಂರಕ್ಷಣ ರಾಮ ವಿಶ್ವಾಮಿತ್ರ ಪ್ರಿಯಧನ ರಾಮ ಚಂಡ ಕಿರಣ ಕುಲ ಮಂಡನ ರಾಮ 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 ಬಂದ ಕಮುನಿಯ ರಾಂಟಿ ಕಂಡೆನು ಸಂದ ಪತಿವ್ರತೆ ಎಂಗ್ರಿ ಕಮಲವ ಎಂದೆರಲು ಮೊದಲೆಗಹಿ ನೋಡಿದಳ ಮಹಿರುಹವ ಚಂಡ ಕಿರಣ ಕುಲ ಮಂಡನ ರಾಮ ಅಂಜಲೇಖಲೆ ತಾಯಿ ದಾನವ ಪಂಚನನ ವೃತ್ತಿಯನು ಕಣ ತಾನಂಜನಾಸುತ ಹನುಮನೆಂಬುದು ಹೆಸರಲೆ ತನಗೆ ರಂಜಬೇಡಿ ಆ ಸುರವಿಕಾರದ ರಂಜಕರು ನಾವಲ್ಲ ಎನ್ನುತ್ತ ಮರುತ ಸುತ ಭಿನ್ನಯಿಸಿದನು ಜಾನಕಿಗೆ ರಾಮ ಮಾರ ನುಡಿ ಇರದಿರಲರಿದು ಮನ ಮೀರುವುದಲ ಎಂದು ಮಣಿಗಣದವರಿಗೆ ಮುದ್ರಿಕೆಯಲ್ಲಿತ್ತನು ರಾಘವನರವಿಗೆ ಸುಮುಖದೆಯ ಘನ ಸಂಭ್ರಮದ ಪರಮಾನಂದದಲ್ಲಿ ನಿಜರ ಮನನೆಂದೇ ವಂದಿಸಿದಳ ರಾಮ ಮುದ್ರಿಕೆಗೆ ನಿಜರ ಮನನೆಂದೇ ವಂದಿಸಿದಳ ರಾಮ ಮುದ್ರಿಕೆಗೆ ಬಡವದಿರಿ ನೀವೆಲ್ಲ ಒಲುವ ನಿಮ್ಮ ಮಡಿ ಅರಸನನ್ನು ತಿಂಗಳಿಗೆ ತಾಳದಿರೆ ಬಡಿಕತಾ ತಿಂಗಳಗಲಿ ಜಂಗಲದ ಜಾಡ್ಯವ ಜಾರ ಬಿಡಿ ಮಂಗಳಯ್ಯರಾಗಿ ಮನೋರಥಕ್ಕೆ ನೀವು ಎಂದನ ಹನುಮ ಗುಣನಿಧಿಯೇ ಪಾ ಕಂದ ಕಪಿದಿನ ಮಣಿಗೆ ಎಂದು ಅಮಲ ಚೂಡಾಮಣಿಯನಿತ್ತಳು ತುಂಬು ಅಂಬಕ ಜಲದೊಳಿಂದು ಮುಖ್ಯ ಸಿಕ್ಕಿದ ಕನ್ನಡಿ ಕಂಚುಗಳಾಗಿ ಪರಪರದ ಮನಿ ಚಾವಳಿಯ ಆಧಾರ ಹೊರಡಿಸಿ ನುಗ್ಗು ನುಸಿ ಮಾಡಿದ ಅಶೋಕಪುರದ ಖಡ ಸಂಪದದ ಒಗಸಿನ ವಿವಿಧ ಗುರುಮಲ ಪ್ರೋವಿತಾನಕದ ಕಾಲಿನ ಎಟ್ಟಿಸಿರುತ್ತ
ಕೆಲರ ಶಿರಗಳ ಕಿತ್ತು ಹನುಮನು ಕೆಲರ ಕಡನ ಕಿಡುತ್ತ ನಾನು ಕೊಳುಗುಳದ ಒಪ್ಪಿದನು ಬಾಯಿಯ ಮೂಲಿಯಂತ ನಿಮ್ಮ ರಕ್ಷಿಸುವ ಆಡದನ ತಲೆಗಳು ಬಂದನ ಕೃತ್ಯತಾನಿಂದ ಎಲ್ಲವೋ ರಾವಣ ತೋರುವಿ ಜಗದಳಿವು ಪರ್ಯಂತರ ನಿರರ್ಥಕ ಗಳಿಸಿಕೊಂಡೆಯಲ್ಲ ಮಹಾಂಗದ ಮೋ ನಿವಾಸಕವ ಕಳವಿನಲ್ಲಿ ಕಾಕುಸ್ತಭೂಪನ ಲಲನೆಯನ್ನು ತರಲಬಹುದೇ ಓಗಲೇ ಕೊನೆಯ ಸುಳು ಸುಳು ನಿನ್ನ ಮೋಳೆಯ ನೋಡುವರೇ ಎಂದ ಇವನ ನುಡಿಸಿದೊಡೆಯೇನು ಹುರುಳಿಲ್ಲ ಇವನ ವೈದು ನಿಕುಂಬಿನಿಯ ನಿಜ ಭವನದ ಎದುರಿನ ಶೂಲದಲ್ಲಿ ಸೆಳೆಸೆಂದು ತನುಜನಿಗೆ ದಿವಿಜರಿಗೂ ನೇಮಿಸಲು ಪುಣ್ಯಶ್ರವಣ ವೀರ ವಿಭೀಷಣನು ಬಳಿ ಕವಿರಳ ಕ್ರೋಧಂಗೆ ಕೈ ಮುಗಿದೆಂದನೀ ಹದನ ಅರಿವಿರೋಧಕ್ಕೆ ದೂತ ಹಿಂಸಾಚರಣೆ ಚದುರೆ ರಾಯರಿಗೆ ತರುಚರವಧ ಪರಿಸಮಯ ಪರಿಹಾಸಕವಲೆ ಎಂದ ಓಹೋ ಆದರೆ ಈ ಕಪಿವರನ ಕಿವಿಗಳ ಕೊಯ್ದು ಬಿಡಿ ಕಿವಿಗೊಯ್ಯ ಚಾಚಿದ ಖಡ್ಗ ಬಿಕ್ಕಡಿಯಾದುದು ಪ್ರಹಸ್ತನು ಕಿರುನಗೆಯ ಕೇವಣಿಸಿ ನುಡಿದನು ಗುರುವರಮ್ಮಿ ಬರವನೇತಕ್ಕೆ ಮುರಿದೆಯನೇ ಕಿವಿ ಮುಚ್ಚಿ ನಾವಿದ ನಡೆಯವು ಈ ಉಲು ಬಾಲನೇ ಸಿಗಿದ ಕೆಲಸ ಅತಿಶಯ ರೋಷದಿಂದ ರಾವಣನು ಬೆಸಸಿದನು ಸೋಡಿ ಕಪಿಯ ಪಾದವನೆಂದು ಈ ಬಾಲದ ಕೊನೆಯ ಬೆಂಕಿಯ ನುರಿಗೊಳಿಸಿ ಪುಟ್ಟೆಗೆದು ನಿಂದನು ಸರಿಸದಲ್ಲಿ ಸುರ ನರ ಭುಜಂಗಮ ಭುವನದಲ್ಲರನ ಮಹಾಸತಿ ಸೀತೆಯ ಶೋಕಾನಲ ಹತಿಯು ಬೆಂದತ್ತು ಲಂಕಾನಗ ಬಲು ಭೃತ್ಯರಿದ್ದಳೆ ಬೆಳಗದೆ ಸತ್ಕೀರ್ತಿ ಚಂದ್ರಿಕೆ ಕಲಿಯೇ ಬಾ ಜಂದೊಪ್ಪಿದರು ರಘುರಾಮನ ನಿರಜನ ಚವಲಿದ್ಯಂ ಪಾಯ್ದು ಬರುವನೆ ನಿಲುಕಿ
ದಶಾರನ ಪೊರವನ್ ಆ ಲಂಚೆಯನ್ನು ಹಾಕುವನಿಲ್ಲ ಹಿಡಿದು ನಿಂತವು. ಕಲಿಯಾದ ಬಗೆದು ನೋಡ್ಪೋಡ ಅದ್ಭುತವಾದ ಇತ್ತ ಪುರಜನಮಂ ಸಾವಂತರಂ ಅತಿಕಾಯ ವಿಭೀಷಣ ಕುಂಭಕರ್ಣ ಪ್ರಭೃತಿಗಳು ರಾವಣನಲ್ಲಿಗೆ ಬಂದು ಸೀತೆಯಂ ತಂದು ಕೊಲ್ಲಕೆ ಇದೆ ನಿನಗಹಿತವಂ ಅಪಖ್ಯಾತಿಯುಂ ಒಪ್ಪಂತೆ ಮಾಡಿದೆ ಇನ್ನು ಮಗುಳೆ ಕುಳುವುದೊಳ್ಳಿತ್ತೇನೆ ಸೀತೆಯ ಅರಿಯದೆ ತಂದನಲ್ಲ ಪರೀಕ್ಷಿಸಿ ತಂದನು ಆಕೆಯಂ ಕನಸಿನೊಳಪ್ಪುಡಂ ಬಿಡುವಲ್ಲ ನಮ್ಮ ಉಜ್ವಲಮಪ್ಪ ಕುಲಕ್ಕಂ ಮಹಾತ್ಮ್ಯಕ್ಕಂ ಈ ದುಶ್ಚರಿತಂ ಅಯುಕ್ತಂ ಅದರಿ ಎಮ್ಮಂ ಬಗೆದು ಪೆರರ ಪೆಂಡತಿಯ ಮಗಳು ಒಪ್ಪಿಸುವುದೇನೆ ಓ ನಿನಗ ರಾವಣೇ ಬಲ್ಲಿದನಂತೆ ಎನ್ನೆದರ್ ನಿಲ್ಲಬೇಡಪ್ಪ ಆಗಲ್ ನಿತ್ಯಯಿಂದ ಚತ್ತ ಕುಂಭಕರ್ಣಂ ಬಂದು ವಿಖ್ಯಾತ ವೇದ ಪುರಾಣ ಸಿದ್ಧನು ಆದರೆ ಖಾದಿಗೊಳಬೇಡಣ ನೀರ ಆ ವಿಧಿಯ ಮೊಮ್ಮದನು ಪಾತಕವನ್ನು ಅಂಗೈಸಬಹುದೇ ಸೀತೆ ಯಾರೆಂದರಿಯಲ್ಲ ಆ ಕುಲಘಾತಿ ಬೇಡವರ ಅತ್ತ ಹೋದರೆ ಯಾರಿಗೆ ಬುದ್ಧಿ ಹೇಳುವವರು ಎಬ್ಬಿಸಿದರೆ ಕನಸು ಕನಸು ತಕ್ಕೊಳ್ಳಲು ಕೋಡಂತೆ ಕೂತಿರ ಹೋಗ ನಿನ್ನ ಬಲದಲ್ಲಿ ಸತಿಯ ತಂದೆನೆ ನಿನ್ನ ಬಲದಲ್ಲಿ ಸುರ ಗೆಲ್ಲಿದನೆ ನಿನ್ನ ಬಲದಲ್ಲಿ ಕೈಲಾಸವನ್ನು ಗೆದ್ದಿದ್ದೇನೆ ಮುನ್ನ ದಿಗ್ವಿಜಯಗಳೆಲ್ಲವೂ ನೀನು ಮಾಡಿದ್ದೆ ಬೇಡನು ಸೀತಯ್ಯ ಎನ್ನ ರಾಘವ ಪವನಿ ಸಾರಿದೆನು ಬೇಡ ಕಟ ಫಲವನ್ನು ಕೂರುಗೊಳ್ಳದಿರು ಕೇಳು ಹೇಳುವೆ ತೋರುವಿ ದೈವದ ಮಹತ್ವವನೆಂದ ನತಿಕಾಯ ನೆಲೆಯನರಿವ ಮಹಾನುಗಳಿಗೆ ಅಂಗುಲವ ಹತ್ತನು ಮಿಕ್ಕಿಹನು ಮನನಿಲುಕಿತೆಂಬರಿಯುಳ್ಳವರಿಗೆ ಮೈದೋರದಿಹನು ಕಣ ಸುಲಭವೆಂಬ ಮಹಾನುಭವರಿಗೆ ಜಲದ ಲಿಪಿಯಂತಿಹನು ಯೋಗಿಗಳೊಲುಮೆಗೆ ಒಲಿದೂ ಒಲಿಯದ ಒಲಿಹನಿ ರಾಮ ನೋಡು ಮರೆಯಬೇಕಿನ್ನಾದಡಿಯು ಬಿಡು ಸೆರೆಯ ಸೀತೆಯ ಹೊರದಿರ ಅಪಕೀರ್ತಿಯನು ಪಾತಕ ಕುರಿಸದಿರು ದುರ್ಜನರು ಬಳಸುವ ಕೆರೆಗೆ ಕಲ್ಲಿನ ಕಟ್ಟೆಯಾಗದಿರು ಎಂದ ರತಿಕಾಯ ಅಹುದು ನೀತಿಯೇನೆ ಮೇಘನಾದನೆಂದು ಪೆಸರಾಂತ ಇಂದ್ರಜಿತು ತುಡುಕಿದರೆ ಕೃತನೆಂದಿನ ತಲೆಯನ್ನು ತಕ್ಕವಿಸಿ ಮೊಗ ದಡವಿ ಮಕ್ಕಳ ಮಾಣಿಕವೇ ಕನ್ನಡಿಯೇ ಕಲಿಗಳ ಕಂದ ಹಾ ಎನ್ನುತ್ತ ವಿಭೀಷಣನು ಮಡಿದೆಯಲ್ಲ ಮಗನೇ ತಂದೆಯ ತೊಡಕುವೇಟದ ತೋಟಿಯಲ್ಲಿ ನಗೆಗೆಡೆಗೆ ಸಂದಿರೆ ಎಂದು ತಂದನು ಕಂಗಳಲ್ಲಿ ಜಲವ ಒಂದು ಶಪಿಸಿದ ವೇದವತಿ ತಾನೆಂದು ಕುಲನಾಶಕ್ಕೆ ಬಂದಳೆ ಹಿಂದೆ ರಂಭಾದೇವಿ ಗಡುಪಿದ ಪಾಪ ಇಂದು ಸಂಧಿಸಿದೆ ಅಂದು ಸಂಭವಿಸಿತ್ತು
ವಾನರರಿಂದ ಕೇಡನೆಗೆಂದು ಕೋಪದಿ ನಂದಿಗಿತ್ತ ಆ ಶಾಪ ತಪ್ಪದೆ ಬಂದುದೆ ನನಗೆ. ಶಿವ ಶಿವ ಶುಭೋದಯಕ್ಕೆ ಗೆಲ್ಲುವುದಲ್ಲದೆ ನನಗೆ ಗುರಿ ಕೊಲ್ಲುವುದಲ್ತು. ಆದರೆ ವೈರಿಗೆ ತಿಳಿಯದಿ ಹೃದಯ ಪರಿವರ್ತನ ತಿಳಿಯಬಾರದು. ಅದೇ ಆದರೆ ವೀರತೆಗೆ ದೀಕ್ಷೆ. ಸೀತೆಯನ್ನು ಸೇವಿಸುತ್ತಿರು, ರಾಮನಂ ಸರವಿಡದು ತರ್ಪಣ್ಯಗಂ.
ಚಿನ್ನಾದಡಿಯು ಬಿಡು ಛಲವ ಮರೆಮಗು ಕಾವೆ ನಿನ್ನಯ ತಲೆಯ ತರಣಿ ಹಿಮಾಂಶು ತಾರೆಗಳಿನ ಉಪರಿಯಂತ ತೊಲಗುವುದು ನಿನಗೆ ಅಪಯಶ ನಿರ್ಮಲನು ನೀನಹೆ ಲೋಕದಲ್ಲಿ ನಿನ್ನರಬಲವದೇ ನೆಲವೋ ಬೇಗದ ಉಸುರು ತನಗಿಂದ ರಾಮ ಏಕೆ ನಿನಗೆ ಈ ಮಾತು ಮರೆ ಬಂದೆನು ನಿನ್ನ ಪಡೆಯನು ನೋಕು ಕಡೆಗಳ ಕಡಲುಖವೇ ಸಾಕು ಸಹವಿಂಗಳುಕುವೆನೆ ಲೋಕೈಕ ವೀರಕಣ ರೂಢಿಸಿದ ಭಟನೆ ಕಾಮುಕರ ಅಡಿಕೆಯ ಬಿಡು ನಿನ್ನ ತಮ್ಮನ ಕೂಡಿ ಬದುಕು ಅಭಯಪ್ರದವು ನಿನಗೆಂದ ರಾಮ ಶರಣು ಹೋಗುವವನಲ್ಲ ಮುಂದನ ಸಿರಿಯ ಬಯಸುವವನಲ್ಲ ಸೀತೆಯ ಬಿಡುವವನಲ್ಲ ಮತಿ ಬೇರಿಲ್ಲ ಮಾನಸದ ಕರುಣೆ ನಿನಗೆ ಮೇಕೆ ಬಿಡು ಮಹಾಸ್ತವ ಮರಣ ಕೊರಳಿರುವಾದರೆ ಈಶ್ವರ ಭಜಕವಲ್ಲಂದ ವಿಜೃಂಭಿಸಿತು ರಾಮಬಾಣ ನಿಜ ಕತ್ತಲೆಗೆ ಹತ್ತೆ ತಲೆ ನೂರಾರೆ ಅದು ಅಸಂಖ್ಯ ಕತ್ತರಿಸಿದರೆ ಬೆಳವ ಬೆಳೆದು ಕತ್ತಿಗೆ ಬರುವ ಅನಾಮಾದಿ ಕೋದಂಡ ದಂಡವು ಹೀಗೆ ತಂಡ ಕೋದಂಡ ದಂಡವು ಹೀಗೆ ತಂಡ ಎತ್ತಿ ಮಂಡೋದರಿಯ ಹಣೆಯ ಉದಾತ್ತ ಕರುಣಾ ಸಿಂಧು ನುಡಿದನು ಹೊತ್ತುಕೊಂಡನು ಭಾರವನ್ನು ನಿನ್ನಾತನ ಅಪಯಶದ ಸತ್ತನ ಅನ್ಯಾಯದಲ್ಲಿ ನೀನದ ಕತ್ತು ಮಾಡುವುದೇನು ಬಿಡು ನೆಲ ಕೊತ್ತಿಕಳೆ ಚಿಂತೆಯನ್ನು ಚಿತ್ತದೊಳೆಂದನ ರಾಮ ಬೆಳ್ಳಂ ಬೆಳಕಿನಲ್ಲಿ ಬಿಡಿ ಹಾಯಿಗಳ ಪರದಾಟ ಹಾಲ್ಗಡದ ಬಗೆ ದೊರೆಯುವ ರಾಜಹಂಸ ಅಂತರಂಗದ ಸುರುಳಿ ಬಿಚ್ಚಿ ಸರ್ಚ್ ಲೈಟಲ್ಲಿ ಹೆದ್ದಾರಿ ಹಾಸಿದ್ದ ರಾಮಚರಿತ ಸಂಕಲ್ಪ ಬಲದ ಜಾಗರಾಣಿ ಕತ್ತಲಿ ನೆದೆಗೆ ಕಣೆ ಮಣ್ಣಿ ಹಗಲ ಮಣ್ಣಿನಣುಗಿಯ ಸೆಳವಿನಲ್ಲಿ ಲಂಕೆಗೆ ಬೆಂಕಿ ಸುಟ್ಟಲ್ಲದೆ ಮುಟ್ಟೆನೆಂಬುಡಾಫೆ ನೀವು ವಿಜಯಂಗಯ್ಯ ಬೇಕೆಂದು ಆ ವಿಭೀಷಣ ಕೈ ಮುಗಿಯೇ ರಾಜೀವ ಮುಖಿ ನೆನೆದೆದ್ದಳ ರಘುರಾಮಚಂದ್ರಮನ ಇಳಿದು ಕಡು ಸಿಂಗಾರವನ್ನು ಕೈಕೊಂಡಳು ಇಂದಿವಳ ಆರನೇ ಮೊದಲೇರಿದಳು ಮಣಿಮಯದ ದಂಡಿಗೆಯ ಅಣ್ಣ ವೀರ ನೋಡ ಈ ತಮ್ಮ ನೆಮ್ಮುವುದಾರನೆ ಈ ಅಪಹಾಸ ಮನಕಿದು ಸೇರುವುದೇ ಕಾತಾಳಿ ಅಂಗವನ್ನು ನೋಡು ನೀನೆಂದ ದೇವ ತಾನಪರಾಧಿ ವೃತ್ತಿರ ಸೇವೆ ಯಿಸಿದು ಹಲವು ಪರಿಯಲ್ಲಿ ದೇವಿಯರು ತಾವಲ್ಲವೆಂದರು ವೈಭವೋಚಿತವ ದೇವರಲ್ಲಿ ಮುಳಿಸಾದರೊಂದಿಗೆ ಸಾವೆನೆಂದುಡಬಡಿಸಿ ತಂದೆನು ಕಾವುದೆನ್ನ ಅಪರಾಧ ಕೃತ್ಯವು ಮರೆದು ನೀವು ಅಳುಕು ತಂಗುತ ಸಾರಿದ
ಹಲವ ಹಂಬಲಿಸುತ್ತ ಮನದೊಳಗಳದು ಹೊಯ್ಯುತ್ತ ತುಗುಳ ಭಾರದ ನಳುಕು ತಂಜುತ ಸಾರಿದಳು ಸಚರಾಚರಾತ್ಮಕನು. ದೇವ, ನರನಾಟಕದ ಮಾಯಾಶ್ರೀವರನೆ ಚಿತ್ತರಿಸು, ಸೀತಾದೇವಿಯರನ್ನು ಉಪಚರಿಸಬೇಕೆಂದು ಅಜನು ಕೈಮುಗಿದ. ಇವಳಿಗೋಸುಗ ಹಗೆಯ ಕೊಂದುದಿಲ್ಲ. ಪೂರ್ವದಲ್ಲಿ ನಮ್ಮನ್ವಯಾಗತದ ಅನರಣ್ಯನನ್ನು ತಾನಿವನು ಕೊಲ್ಲರು. ಇವನ ಕೊಲ್ಲಲೈತಂತೆವಲ್ಲದೆ ವಿವಶೆಯಾದಿ ಸತಿಯ ಹಂಬಲಿನವರು ನಾವಲ್ಲ ಎಂಬ ನಿರ್ಬಂಧಿಸಲು ಬೇಡ. ತಪ್ಪು ಹೊರದ ಓಲ್ ಆವ ಶಪಥವನ್ನೊಪ್ಪುಗೊಳ್ಳಲದ ಮಾಡುವೆನುದಿಲ್ಲ. ತಪ್ಪು ಸಂಧಿಸಿತಾದಡಿಲ್ಲಿಯೇ ಬಿಸುಡುವೆನು ತನುವ ಒಪ್ಪುವುದು ಭಿನ್ನ ಹವನಿತ. ತಾನಿಬ್ಬರಿಯ ಕಾಮಿಣಿಯೇ, ನಿನಗೆ ಸಮರ್ಪಿಸಿದ ತನುವಾದೊಡೊಲಿ ಬಳಿಕ ಎಂದಳ ಭುಜಾಕ್ಷಿ. ಆದಡಗ್ನಿಯ ಹಪ್ಪು ಹೊರುವಂಟಿ ತಿವಿಜರನ್ನು ಮೆಚ್ಚಿಸಿದ ಮೇಲಾದಾಗಲಿ ಮರಳಿ ಮಾತೆಂಬೊಡನೆ ಬೇಡ. ಸೀತೆಯಾದಂತ ದುಃಖ, ಸೀತಾ ಮಾಡಿದ ಶೋಕ ಅರಿಯಲು ನರಲೋಕ ಸಾಕ್ಷಿ ಮರವಾದ ಶೋಕ. ಓ ಅಗ್ನಿ, ನೀನ್ ಲೋಕ ಸಾಕ್ಷಿ. ನಡೆ ನುಡಿಗಳಲ್ಲಿ ಬಗೆಯಲ್ಲಿ ರಾಘವೇಂದ್ರನನ್ನು ಉಡಿದು ಚರಿಸಿದ್ದಳೆನು ಸಿರ್ ನನ್ನ ನಾಹುತಿಗಳು. ಆದಿತ್ಯನು ಚಂದ್ರನು ತಾರೆಯುಂ ಪೃಥ್ವಿಯುಂ ರಾತ್ರಿಯುಂ ಸಾಕ್ಷಿಯರೇ, ಕಾಯ್ದುಕೊಳ್ಳ ಎಂದು ಕೈ ಮುಗಿದುರಿಯೊಳಗೆ ಧುಮ್ಮಿಕ್ಕಿದಳು ಸೀತೆ. ಯಾರಿಗ ಸೇತು ಬಂಧನ ಸೀತೆಯ ವ್ಯಥೆಗೆ, ಯಾರಿಗ ರಾಕ್ಷಸ ವಿನಾಶ. ಯುದ್ಧ ಮುಗಿಯಲು ಸೆರೆ ತೆರೆದು ಬಂದ ಮಡದಿಯನು ಕೈ ಹಿಡಿದವನು ಸಂಶಯದ ಓರೆಗಣ್ಣಿನಲ್ಲಿ ನೋಡಿದ ಮೇಲೆ ಇನ್ನಾವ ಭಾಗ್ಯ ಉಳಿದಿತ್ತು ಸೀತೆಗೆ? ಇದಕ್ಕೆ ಲೋಕವನ್ನು ಒಪ್ಪಿಸುವ ಕುಂಟು ಕಾರಣವೇಕೆ? ಬೆಂಕಿಯಲ್ಲಿ ನಿಂತು ಬೆಳದಿಂಗಳಾದಳು ಸೀತೆ. ನರಚರಿತ್ರದ ನಾಟಕದ ವಿಸ್ತರಣ ಅತಿಲೇಸಾಯ್ತು. ಸಾಕ್ಷಾತ್ ಪರಮ ಪುರುಷನು ನೀನು, ಜಾನಕಿ ಜಗದ ಜನನಿಯಲ. ಕರೆದುಕೋ ಸಾಕಿಲ್ಲಿಯ ಪರ್ಯಂತರ ಪರೀಕ್ಷಿಪೆ ಪುಣ್ಯ ಚರಿತೆಯ ಪರಮ ಪತಿವ್ರತೆಯ ಎಂದರು ಗೌರಿ ದೇವಿಯರು. ಮೆಚ್ಚಿ ಪೊಗಳಿದು ಪೂಜಿಸೆ ರಾಮಂಗ ಆನಂದಪುರಗ ಮಾದು ಮಾನಿನಿಯರ ಮಹಿಮೆಗಿಂತೂ ಅಂತರು ಮೊಳವೆ. ಬೆಂಕಿಯಲ್ಲಿ ನಿಂತು ಬೆಳದಿಂಗಳಾದಳು ಸೀತೆ. ಭರತನನ್ನು ಕಂಡು ಮಲ್ಲಿ ಗ್ರಾಮದೊಳು ಮಲ್ಲಿಸಿ ಪುಷ್ಪಕವೆಯದು ಕಪಿಲಾರಕರ ಸಹಿತ ಪುರಜನರ ಮನ್ನಣೆಯನ್ನು ಕೈಕೊಂಡು ರಾಘವನ್ ನಿಜನಗರಿಗೆ ತಂದನು.
ಭವನ ಜಾನಕಿಯ ಪ್ರೇಮಲತೆ ಮೈದುಂಬಿ ಹೂ ಬಿಟ್ಟುದೆಲ್ಲಿ ವನದಲ್ಲಿ ಕಾಡಿನಲ್ಲಿ ಮೂಡಿದ ಪ್ರೇಮ ಫಲಿಸುವುದೇ ಸಾಕೇತ ರತ್ನಪುರಿಯಲ್ಲಿ ವನವಾಸದ ಅನುಭವದ ಸುಖವ ಕಂಡಳು ಸೀತೆ ರಾಘವನ ನೆರಳ ಹಿಡಿದು ಹುಟ್ಟಿದರು ನವಕುಶರು ಅದುವೇ ಕಾರಣ ಭವ್ಯ ವಾಲ್ಮೀಕಿ ಆಶ್ರಮದಲ್ಲಿ ಇಂತು ಕೆಲವಾರು ದಿನಗಳು ಕಳೆಯೇ ಲೋಕ ಪದ್ಧತಿಯನ್ನೊಳಗೊಂಡು ಸೀತೆಗೆ ನೀರ್ ನಿಂದು ದಿನಕ್ರಮದಿಂಬಳೆಯೇ ತ್ರಿಮಳಿಗಳಲಿಯೇ ಮೊಗಂ ತೆರಂ ಬೊಳೆಯೇ ಚೂಚುಕಂ ಕರ್ಪಂ ತಲೆಯೇ ನಡು ಬಡತನದೊಂದ ಅಪವಾದಮನುಳಿಯೇ ನುಡಿ ಬೇಸರಂ ಬೆರೆಯೇ ನಡೆ ಗಲಸು ನೆರೆಯೇ ನಿಡುಪಾಸೆ ನೇರಂ ಮೆರೆಯೇ ನೋಟದ ಗಾಡಿ ತಳಿಗೆ ಮನಕ್ಕೆ ಪುದು ವಯಕ್ಕೆ ಪುದುಂಗುಳೆ ಸೀತೆ ಬಸಿರಿಯಾದ ಹಿಡಿದು ನಾಡಿಗರೆಲ್ಲವನ್ನಾರಿ ಓಡೆಂದು ರಾಯನಟ್ಟಿದ ಬೇಹಿನವರು ಬಣ್ಣದ ಚೌಕಿಯೊಳಿರುವ ರಾಯರನ್ನು ಕಂಡು ದೂರದಿಂದ ಬಲವಾಗೆ ರಾಘವನ ತಂಗೆ ನಾಡೋ ಲೋಕರಿಗೆ ಸೊಗಕ್ಕೆ ಕುಂದಿಲ್ಲವಂತೆ ಆಜ್ಞೆಗೆ ಭಂಗವಿರದರೆ ರಾಯನ ನಿಂದಿಸಲೆ ಇಂದಿನ ವಾರ್ತೆಯೇ ಹೇಳಿನಂದ ನಡುಗೇರಿಯೊಳಗೋರ್ವನಗಸಂ ಪೆಂಡತಿ ಮುಳಿಸಿಂ ಪೇರದ ತೋರ್ಮನೆಗೆ ಹೋಗುದು ಕಳೆದು ಬಂದವಳಿಗೆ ಬುದ್ಧಿ ಬೇಡದು ತಾಯಿ ತಂದೆ ಬೇರು ಬಳಿ ಬಂದಳಿಯನ್ನು ಒಪ್ಪಿಸಲೆಂದು ಕೋಪಮ್ಮ ತಿಳಿಪದೊಡ ಕೋಪ ಅಗಾಂಸ ಮರದಿಯಂ ರಘುಜನಂ ತಿರಕೊಂಡಾಳಂ ಪಾಳಂ ಎಂದು ಬೆರೆ ನುಡಿದವು ರಾಯನವರಂ ಕೈ ಸನ್ನೆಯನ್ನು ಕಳಿಬಿದ ಅಪವಾದಂ ಪೊರ್ಗಿದಿಂ ಬಳಿಯಂ ದೂಷಿತೆಯಾಗಿ ಮಡದಿಯಂ ಬಿಟ್ಟಲ್ಲದೆ ಮಾಡನ್ ಜಸಕ್ಕೆ ನಿನ್ನೆ ಬೆರ್ಮೆಗೆ ನಿನ್ನೆ ಬೀರಕ್ಕೆ ಇಂತಿದು ಪಾಡೆ ಸೀತೆಯ ನುಳಿದು ಸತ್ಯ ದೇವತೆಗೆ ನೆಡೆ ಯಾವುದು ಭೂಮಾತೆ ಎಂದು ಪತ್ತಿರ್ಪಳೆ ಲಕ್ಷ್ಮಣ ಈಗಳ್ ಪೆರೆಗೆ ಕರೆಯಂತೋ ಅಂತೆಯಮ್ಮಿ ಬಳಿಗೆ ಪಡಿ ಒದವಿದತ್ತಿ ಜಾನಕಿಯ ದೂಸರಿ ಆಕೆಯಂ ಕಾರಣ ಕೂಯ್ದು ತೊರೆದು ಬಾರ
ಒಂದೆಡೆಯೊಳಗ್ರ ಭವನ ಕಟ್ಟಾಣ, ಒಂದೆಡೆಗೆ ಸೀತೆಯ ತನ್ನ ಮರುಕ. ಲಕ್ಷ್ಮಣ, ನಿನಗಿನ್ನಕ ಒಂದು ಕೇಳ್ತಿಲ್ಲ. ಅಪವಾದ ಆವರಿಸಿ ನಿನ್ನಲ್ಲದೆ ರಘುಕುಲೋದ್ವಹಂ ಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ರಮಿಸಿದಳೆ. ಆಗಿರ್ಪನು ಪೂರ್ವ ಜನ್ಮದಳ ಆವ ದಂಪತಿಗಳೊಳ ಭೇದ ಬಿಕ್ಕಿದೆನು, ಆವ ಹದಿಪದೆಯನ್ನು ಪಡಿದೆನು. ಬೊಮ್ಮನೆನ್ನ ಪಣೆಯೊಳ್ ಬರೆದು ನಿಂತು ತೈಸೆ, ಇಂದು ರಾಘವನೆನ್ನ ನುಡಿದೊಳ ಆ ನಿಂತು ಮಾತನಾಡಿ ಎಂಬಿಡೆ. ಆತನೇ ನನಗೆ ಗುರು, ಆತನೇ ನಾಥನ್, ಆತನೇ ಜೀವನ, ಆತನೇ ಬಾಂಧವಂ. ರಾಘವನ ಶಾಸನಂ ನಾಡಂ ಸಮಂತು ಕಾಡಂ ಕೊರೆಯಿಲ್ಲದಾಗುವಂತೆ ಆ ನೊರವಳ್ ಪೆರಳೆ ಎನ್ನ ಪೂರ್ವ ಸಂಚಿತದಿ ಈ ಪಟ್ಟೆಯಾದುದಲ್ಲ ಆತನೇಗೇಗು ಕರುಣಾಸಾಗರನಂತೆ ಕತ್ತಿಗೆ ನಿನ್ನೊಳೇನ ಅಪರಾಧ ಪೆಣ್ಣೆನೆಸಿ ಪುಟ್ಟಿದೆನ್ನ ಈ ದೋಷ ಏತಕ್ಕೆ ನಿಂದಿರ್ಪಲ್ ಅಣ್ಣನಾಜ್ಞೆ ಸಂದುದಲ ಹೋಗು ಹೋಗಲಿ. ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಹೋಗು. Thank you.
ಸಿರಿ ಮೊಗಕ್ಕೆ ಬಿಸಿಲಾಗದಂತಾಗಸದೊಳು ಓಸರಿಸಿದ ಅಂಚೆಗಳ ಅಂಕೆಗಳನ್ನು ಅಗಲ್ಚಿ ನೆಳವಾಸೆಗೈದವು ರಾಘವನ ರಾಣಿ ದುಃಖ ಸಂತಪ್ತೆಯಾಗಿರುತ್ತಿರಲ್ಕೆ ದೇವಿ ದೇವಿ ಬಿಡು ಶೋಕಮಂ ಪುತ್ರಯುಗಮಂ ಪಡೆವೆ ಭಾವಿಸದಿರಿ ಸಂದೇಹಮಂ ಜನಕಂಗೆ ನಾವನ್ಯರಲ್ಲ ನಮ್ಮ ಆಶ್ರಮಕ್ಕೆ ಬಂದು ನೀನ್ ಸುಖದೊಳೆ ದೊಡೆ ನಿನ್ನನ್ನು ಆವಾವ ಬಯಕೆಯುಂಟೆಲ್ಲಮಂ ಸರಿಸಿ ತಾನು ಓಡಿಕೊಂಡಿರುವೆ ಅಂಜದೇವಿ ಎಂದು ಸಂತೈಸಿ ರಾವಣಾರಿಯ ರಾಣಿಯಂ ನಿಜ ತಪೋವನಕ್ಕೆ ವಾಲ್ಮೀಕಿ ಕರೆತಂದನು ಮತ್ತೆ ವರುಣನ ಲೋಕದಿಂದ ಬಂದು ಮುಳಿದಪ್ಪನ್ ಎಳುತ್ತ ಹಾಯದೆಡೆಗೆ ನಡೆದಿದ್ದು ನೋಡಲಿಕ್ಕೆ ಅದರ ನಿತ್ಯವೂ ನೆರೆಯುವ ಪಟ್ಟದ ಲಿಖಿತವನ್ನು ಕಂಡು ಲವ ನೋಡಿಕೊಳ್ಳುತ್ತಿದ್ದರು ಕುರುವೆಯೋಳು ಕೌಸಲ್ಯ ಪಡೆದ ಕುವರಂ ರಾಮ ಓದರೇ ವೀರನಾಥನ ಯಜ್ಞ ಪುರಗಮಿದು ನಿರ್ವಹಿಸಲಾರ್ಪರಾಧನಂ ತಡೆಯಲು ಇದ್ದರೇ ಕರವ ಗರ್ವವಂ ಬಿಡಿಸದಿದ್ದೊಡೆ ತನ್ನ ಮಾತಿಯನ್ನು ಸರ್ವ ಜನವನ್ನು ಬಂಜೆಯನ್ನದಿರ್ದಪ್ಪದೆ ತನ್ನ ಗುರುವ ತೋಳಗಳಿವೇಕೆಂದು ಸಲೆ ವಾಸಿಯಂ ತೊಟ್ಟು ಲವ ನುರಿದೆದ್ದನು ತೆಗೆದುತ್ತರಿಯಮ ಮುರಿದು ಜಿಗಿದು ಕದಲಿ ದ್ರುಮಕ್ಕೆ ಕಟ್ಟಲ್ಕೆ ಮುಗಿಸುತ್ತರನಿಗೆ ನಡುಗಿ ಬೇಡ ಬೇಡ ಅರಸುಗಳ ಬಾಜಿಯನ್ನು ಬಿಡು ಬಡಿಯೋರೆಂಬಂದು ಏನಲ್ಲ ಪಾರ್ವರ ಮಕ್ಕಳ ಅಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೆ ಹೋಗಿದೆಯು ಎಂದು ನಮ್ಮ ನಗಳು ತನ್ನ ತಿಂಡಿ ಬಿಲ್ ಬಿಡುವ ನೇರಿಸಿ ತೀರಿ ಜೇಗೈದು ನಿಂತಿದ್ದನು ಮೇನ್ ಬಿಡಲು ಉಪಕ್ರಮಿಸಿದವರ್ಗಳ ಕರವ ಅತಿಕ್ರಮಿಸೆ ಅವರ ಕೈಗಳ ಕೋಪದಿಂದ ವಕ್ರವಿಲ್ಲದೆ ಕೋಲ್ಗಳಿಂದ ಹೆಚ್ಚು ಕೊಡಿದೊಡನೆ ಶಕ್ರ ನದ್ರಿಯ ಮೇಲೆ ಮಳೆಗರವುಲ ಸೈನ್ಯ ಚಕ್ರವ ಮುಸುಗಿದ ವೀರಲವನಾಕ್ಷಣದು ಏನೆಂದರೆ ಅದ್ಭುತ ಸೀತೆಯ ಕುಮಾರನಿವರೇವ ನಿತ್ಯಾತಮಳರೆಂದು ಕೇಳಿದಳೆ ಸೀತೆಯೆಂಬಿ ಮಾತು ಕಿವಿದಾಗಿದೊಡೆ
ಮಗನೇ ಉಳಿದೇ ಹೋದಳೆ ರಾಮ. ಬನ್ನಿ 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 ಬನ್ನಿ. ಇನ್ನೂ ಉಳಿವನೆ ಸತಿಯ. ಈ ಹುಡುಗ ತನ್ನ ಅರಸಿಯ ಉರುಗಿಲ್ಲದ ನಡೆಗೆ ದೇವರ್ಕಳನ್ನು ಸಾಕ್ಷಿ ಕೊಟ್ಟು ಆಗಲೇ ತನ್ನ ನನ್ನಿಯಮ್ಮ ಮನ್ನಿಸೆಂದು ನನ್ನಿ ಬೆಳೆದು ಸಂತ ಬಿಟ್ಟು ಸುಗತಿ ಸೀತೆಯಂ ಉಣ್ಣ ಸಿಬಿಕೆಗಳಿರಿಸಿ ದೇವರ್ಕಳ್ ಪೊಗಳೆ ತಾನು ತನ್ನವರು ಆಶ್ರಮದ ಮುನಿಗಳೊಂದು ಕೂಡಿ ಪೋದನ್. ಓ ರಾಮನೊಳಿಗನಕ್ಕೆ ಸುಖಂ ಬಾಳ್ಗೆ ರಾಮಂಗೆ ಗೆಲವಕ್ಕೆ ರಾಮನಳ್ ನನ್ನಿ ಸನ್ನಿಧವಾಗಿರ್ಕೆ. ಎಂದಾದರೊಂದು ದಿನ ನಾನು ಮಿಥಿಲೆಗೆ ಹೋಗಿ ಬೀದಿ ಬೀದಿಯ ನಲೆದು ನೋಡಿ ಬರುವೆ. ರಾಮಭದ್ರನ ಕಥೆಯ ಹಾಡಿ ಕರಡಿಗೆಯಲ್ಲಿ ಜನಕರಾಜನ ಹೊಲದ ಮಣ್ಣು ತರುವೆ. ಜನಕರಾಜನ ಹೊಲದ ಮಣ್ಣು ತರುವೆ. ಕಾವು ಕಾರಾದ ಮಣ್ಣೊಳಗಿನೊಳಗಡೆಗೆ ಕಿಡಿ ಕುಳಿತ ಮೂಲಾಧಾರ ಜೀವಧಾತು. ಮೋಡದ ಸಹಸ್ರಾರದೆಡೆಗೆ ತುಡಿವ ತುರುಸು. ಮಣ್ಣೊಡೆದು ಹಸಿರು ಹೂ ಹುಲ್ಲು ಮುಳ್ಳು. ಮಣ್ಣುಟ್ಟ ಪುಟ್ಟ ಬಿತ್ತಕ್ಕೆ ಮಳೆ ಹನಿ ಸೇಕ. ಅಶ್ವತ್ಥದ ವಿವರ್ತ ನಿತ್ಯ ಘಟನೆ. ಗುಮ್ಮಟಗಿರಿಯ ನೆತ್ತಿಯಲ್ಲಿ ಕಲ್ಲರಳಿತು ಕಾರ್ಯಕಾರಣದೊಂದು ಅಪೂರ್ವ ನಟನೆ. ಶ್ರೀರಾಮನವಮಿಯ ದಿವಸ ರಾಮನಾಮೃತವೇ ಪಾನಕ ಪನಿವಾರ ಕೋಸಂಬರಿ ಕರಬೂಜಿ ಸಿದ್ದೋತು ಸಿದ್ದೋಟುಗಳ ಬೋಳು ಸೀಕರಣೆ. ವ್ಯಕ್ತ ಮಧ್ಯತ್ಯ ಬಂದುರಿವ ಶಬರಿ ಅಥವಾ ಚಕ್ರಾರ ಪಂಕ್ತಿ. ಚಕ್ರಮಕಿ ಕಲ್ಲನ್ನು ಜುತ್ತಾ ಕೂತುಕೊಂಡಿದ್ದೇನೆ ಕತ್ತಲೊಳಗೆ. ಪನಿವಾರ ತಿಂದು ಪಾನಕ ಕುಡಿದು ನೋನುತ್ತ ಸ್ಫೋಟಕ್ಕೆ ಕಾದು ಕಿವಿ ಕಂಪಿಸುತ್ತ. ಷಟ್ಚಕ್ರ ರಾಕೆಟ್ಟುಗಳ ಹಂತ ಹಂತಕ್ಕೆ ಅಂಚೆ ತಲುಪಿದೆ ಸಹಸ್ರಾರಕ್ಕೆ. ಹುತ್ತಗಟ್ಟದೆ ಚಿತ್ತ ಮತ್ತೆ ಕೆತ್ತಿದ್ದೇನೋ ಪುರುಷೋತ್ತಮನ ಆ ಅಂತ ರೂಪರೇಖೆ. ಕರೆಯೇ ಶ್ರೀರಾಮನನ್ನು.